Hello everyone, good morning. My dear students, in our yesterday classes, we have discussed six properties of inverse trigonometric functions and some of the problems based on the properties, right? Ivattu nanna helda hage property 5 base aagi ittkondu kelavondishtu problems galna solve madana anta helide. That's why ivattina class alli आ प्रॉपर्टी फाइव ना बेस आगे इट्कोंडु केलवंदिष्टु प्रॉब्लम्स गळन्ना सॉल्व मार्स्ता इदीनि. अदरल्लि फर्स्ट क्वेश्चन नोडि, इदु प्योरली बेस्ड आन प्रॉपर्टी टैन इनवर्स एक्स प्लस टैन इनवर्स वाई इज इक्वल टू टैन इनवर्स ऑफ एक्स प्लस वाई डिवाइडेड बाय वन माइनस एक्स इंटू y अथवा tan inverse of tan inverse x minus tan inverse y is equal to tan inverse of x minus y divided by 1 plus x into y andre property 5 na first one and second one na base aagi ittkondu problems galu solve aagta ide. Okay, idalli first question show that ee questions galu 3 marks ge kelvantaha questions galu hagagi correct aagi note koli. Show that tan inverse of 1 divided by 2 plus tan inverse of 2 divided by 11 is equal to tan inverse of 3 divided by 4. Okay, tumba easy irutte problems kodu. First we know that in the solution we know that tan inverse x plus tan inverse y is equal to tan inverse of x plus y divided by 1 minus x into y. इले अब्सर्व माड़ी, दिस फार्मूला होल्स गुड फॉर एक्स इंटू वाई इज लेस दैन वन करेक्ट अल नमगे नम चाप्टर एला क्वेश्चन्स इदे कंडीशन ऐनू तले केट्सकोळ्ळोसिटी इल्ल बट ऑब्जेक्टिव टाइप गे अंत बंदाग नम्म ई ओंदु फार्मूलादल्लि प्रॉपर्टी 5 अल्लि एनिदे अदरल्लि ओंदु थर्ड वन एनिदेयल्ल अदन्न स्वल्प करेक्ट आगि नोडिकोबेकागुत्ते. इल्लि एक्स इंटू वाई इज लेस दैन वन ई फस्ट प्रॉब्लम आगिरोदिंद नानु अदन्न ओंदसारी चेक माड्कोंबिड्तीनि. हियर एक्स इज 1 डिवाइडेड बै 2 एंड वाई इज 2 डिवाइडेड बै 11. स्वल्प अब्सर्व माडि 1 डिवाइडेड बै 2 इंटू 2 डिवाइडेड बै 11 2 2 गेट कैंसल जस्ट यू विल गेट 1 डिवाइडेड बै 11 विच इज क्लियरली लेस दैन 1. दैट्स वाई वी हैव टू यूज दिस वन. ओके, सॉल्व माड्दे होण. फर्स्ट एल एच एस इज ईक्वल टू tan inverse of 1 divided by 2 plus tan inverse of 2 divided by 11. Now apply this formula. See here, in place of x we have 1 divided by 2, in place of y we have 2 divided by 11, isn't it? Now tan inverse x plus tan inverse y is nothing but tan inverse of x plus y divided by 1 minus x into y, that is 1 divided by 2 plus 2 divided by 11 whole divided by 1 minus 1 divided by 2 into 2 divided by 11. Correct ala? Now 2 get cancel. Okay, 2 get cancel. Nodi illi cancel maadkobodu but namma further simplification ge ईजी आगली अंतु नान कैंसल याके अंदर एलसीएम तेदा नमें न्यूमरेटर एंड डिनामिनेटर एरू सेम एलसीएम डायरेक्ट कैंसल आगते अब ईजी आगते नान इकता दिस इक्वल टू टैन इनवर्स ऑफ इन द न्यूमरेटर एलसीएम इज 2 इंटू 11 दट इज 22 करेक्ट ला देन क्रॉस मल्टीप्लाई 1 इंटू 11 प्लस 2 इज 4 in the denominator also we get LCM as 22 minus 2 into 1 that is 2, right? Now this 22 LCM get cancel, isn't it? Next you'll get LHS is equal to tan inverse of in the numerator you will get 11 plus 4 that is 15 divided by in denominator we get 22 minus 2 that is 20.
Right? Now, 3 is a 4 is a. Therefore, LHS is equal to tan inverse of 3 divided by 4, which is RHS. Isn't it? Hence, proved. ಅರ್ಥ ಆಗಿದೆಯಲ್ಲ ಇನ್ನೊಮ್ಮೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ ಫಸ್ಟ್ ಪ್ರಾಬ್ಲಮ್ ಇದು ಶೋ ದಟ್ ಟ್ಯಾನ್ ಇನ್ವರ್ಸ್ ಆಫ್ 1 ಡಿವೈಡೆಡ್ ಬೈ 2 ಪ್ಲಸ್ ಟ್ಯಾನ್ ಇನ್ವರ್ಸ್ ಆಫ್ 2 ಡಿವೈಡೆಡ್ ಬೈ 11 ಇಸ್ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ 3 ಡಿವೈಡೆಡ್ ಬೈ 4 ಓಕೆ ವಿ ನೋ ದಟ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಟ್ಯಾನ್ ಇನ್ವರ್ಸ್ ವೈ ಇಸ್ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ ಎಕ್ಸ್ ಪ್ಲಸ್ ವೈ ಡಿವೈಡೆಡ್ ಬೈ 1 ಮೈನಸ್ ಎಕ್ಸ್ ಇಂಟು ವೈ ನಾವು ಕನ್ಸಿಡರ್ ಎಲ್ ಎಚ್ ಎಸ್ LHS ಇಸ್ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ 1 ಡಿವೈಡೆಡ್ ಬೈ 2 plus tan inverse of 2 divided by 11. Here, x is 1 divided by 2 and y is 2 divided by 11. That's why tan inverse of 1 divided by 2 plus 2 divided by 11 whole divided by 1 minus x into y alva. That's why 1 divided by 2 into 2 divided by 11. Okay? Illi 2 to cancel maartta illa nanu. Next simplification easy agi anbitu. ನೆಕ್ಸ್ಟ್ ಎಲ್ ಸಿ ಎಮ್ ಏನಾಗುತ್ತೆ ನೋಡಿ ನ್ಯೂಮರೇಟರ್ಲಿ 2 ಇಂಟು 11 ದಟ್ ಈಸ್ 22 ಹಾಗೆಯೇ ಡಿನಾಮಿನೇಟರ್ಲಿ ಎಲ್ ಸಿ ಎಮ್ 22 ಆಗುತ್ತೆ ನಾವು ಸಿಂಪ್ಲಿಫೈ ಮಾಡ್ಕೊಳ್ಳಿ 1 ಇಂಟು 11 11 ಪ್ಲಸ್ 2 ಟು ಜ 4 ನೆಕ್ಸ್ಟ್ ಇನ್ ದ ಡಿನಾಮಿನೇಟರ್ 22 ಎಲ್ ಸಿ ಎಮ್ ಇದೆ 22 ಇಂಟು 1 22 ಮೈನಸ್ 2 ಇಂಟು 1 ದಟ್ ಈಸ್ 2 ನಾವು ಎಲ್ ಸಿ ಎಮ್ ಇನ್ ಬೋತ್ ನ್ಯೂಮರೇಟರ್ ಆ್ಯಂಡ್ ಡಿನಾಮಿನೇಟರ್ ಗೆಟ್ ಕ್ಯಾನ್ಸಲ್ just you will get tan inverse of 11 plus 4 that is 15 divided by 22 minus 2 that is 20 now 5 3 is a 5 4 is a just you will get tan inverse of 3 divided by 4 which is our RHS okay hence the proof is it clear okay fine next second question ge move aagta idini nanu second question nanu illi already bardittidini show that tan inverse of 2 divided by 11 plus tan inverse of 7 divided by 24 is equal to tan inverse of 1 divided by 2 okay see here again in solution we know that once write the formula tan inverse of x plus tan inverse y is equal to tan inverse of x plus y divided by 1 minus x into y correct ala now consider the LHS LHS is equal to tan inverse of 2 divided by 11 plus tan inverse of 7 divided by 24 here in place of x we have 2 divided by 11 in place of y we have 7 divided by 24 that's why apply the formula tan inverse of 2 divided by 11 plus 7 divided by 24 whole divided by 1 minus 2 divided by 11 into 7 divided by 24 correct ala now simplify the term tan inverse of in the numerator and denominator LCM is same that is 11 into 24 correct ala in the denominator also you get the same LCM 11 into 24 now cross multiply the term 2 into 24 that is 48 plus 7 into 11 that is 77 ಡಿನಾಮಿನೇಟರ್ 11 ಇಂಟು 24 ಇದೆ 11 ಇಂಟು 24 ಮಲ್ಟಿಪ್ಲೈ ಮಾಡ್ಕೊಳ್ಳಿ ಟು 24 ಎಷ್ಟಾಯಿತು 11 ಇಂಟು 24 ದಟ್ ಈಸ್ 264 ರೈಟ್ ಮೈನಸ್ 7 ಇಂಟು 4 7 ಇಂಟು 2 ದಟ್ ಈಸ್ 14 ರೈಟ್ ನಾ these two get cancelled LCM get cancelled that is equal to tan inverse of 48 plus 77 that is 125 whole divided by 264 minus 14 that is 250 isn't it
Now, 1's are 2's are, right? And this equal to tan inverse of 1 divided by 2. Tan inverse of 1 divided by 2, which is RHS. Hence, the proof. Is it clear? Now, explain Marthi Nodi. We know that tan inverse x plus tan inverse y is equal to tan inverse of x plus y divided by 1 minus x into y. Here, consider LHS, tan inverse of 2 divided by 11 plus tan inverse of 7 divided by 24, which is of the form tan inverse x plus tan inverse y. That's why tan inverse of 2 divided by 11 plus 7 divided by 24 whole divided by 1 minus 2 divided by 11 into 7 divided by 24. Now, LCM is 11 into 24, right? In both numerator and denominator. Just cross multiply the term 2 into 24, 48 plus 11 into 7, that is 77. Here, 11 into 24 into 1, that is 264 minus 14. 2 7s are 14. Now, LCM get cancelled. Just you will get 48 plus 77 is 125. Denominatorly 264 minus 14, that gives 250. 125 1s are 2s are, that gives tan inverse of 1 divided by 2, which is nothing but our RHS. Hence, the proof. Is it clear? Okay. Next. Third question, show that tan inverse of 2 tan inverse of 1 divided by 2 plus tan inverse of 1 divided by 7 is equal to tan inverse of 31 divided by 17. Tan inverse of 31 divided by 17. Okay. Now, for this problem, we have to use two formulas. First one is this first term, which is of the form 2 tan inverse x. We know that 2 tan inverse x is tan inverse of 2x divided by 1 minus x square. Correct? First term yav tara ide 2 tan inverse x format alli ide hagagi first term ge formula use maadkoli. After that use tan inverse x plus tan inverse y is equal to tan inverse of x plus y divided by 1 minus x into y. Formulas galna use maadkoli, ee eradu formulas galna use maadkobeku. ಹಾಗಾಗಿ ಫಸ್ಟ್ ಎಲ್ ಎಚ್ ಎಸ್ ಅನ್ನು ಕನ್ಸಿಡರ್ ಮಾಡ್ತಾ ಇದ್ದೀನಿ. ಎಲ್ ಎಚ್ ಎಸ್ ಇಸ್ ಈಕ್ವಲ್ ಟು 2 ಟ್ಯಾನ್ ಇನ್ವರ್ಸ್ 1 ಡಿವೈಡೆಡ್ ಬೈ 2 ಪ್ಲಸ್ ಟ್ಯಾನ್ ಇನ್ವರ್ಸ್ ಆಫ್ 1 ಡಿವೈಡೆಡ್ ಬೈ 7. ಫಸ್ಟ್ ಅಪ್ಲೈ ದಿ ಫಸ್ಟ್ ಫಾರ್ಮುಲಾ ಟು ದ ಫಸ್ಟ್, ಯು ವಿಲ್ ಗೆಟ್ 2 ಟ್ಯಾನ್ ಇನ್ವರ್ಸ್ 1 ಡಿವೈಡೆಡ್ ಬೈ 2. ಹಿಯರ್ ಇನ್ ಪ್ಲೇಸ್ ಆಫ್ ಎಕ್ಸ್ ವಿ ಹ್ಯಾವ್ 1 ಡಿವೈಡೆಡ್ ಬೈ 2, ದಟ್ಸ್ ವೈ ಟ್ಯಾನ್ ಇನ್ವರ್ಸ್ ಆಫ್ 2 into x, that is 2 into 1 divided by 2 whole divided by 1 minus x square, that is 1 divided by 2 whole square. Arthagidala 2 tan inverse x format ali de x and 1 divided by 2, that's why tan inverse of 2 into x, that is 1 divided by 2 whole divided by 1 minus x square, that is 1 divided by 2 whole square, plus the second term, keep as it is, 1 divided by 7. Okay. Next, just simplify the term. Tan inverse of 2 get cancelled. 1 divided by 1 minus 1 by 2 whole square. 1 square is 1 divided by 2 square is 4. Plus tan inverse of 1 divided by 7.
Next, simplify the term tan inverse of. See here, 1 minus 1 by 4. 1 minus 1 by 4 is 3 by 4. Now take the reciprocal, that becomes 4 divided by 3. In a mailtaidin nodi, 1 minus 1 by 4 is 3 by 4. Denominator li 3 by 4 irate. Hagagi adana reverse markondre, 4 divided by 3 agate. Plus tan inverse of 1 divided by 7. ಸ್ವಲ್ಪ ಅಬ್ಸರ್ವ್ ಮಾಡಿ ಈಗ ಈ ಟರ್ಮ್ ಏನಿದೆಯಲ್ಲ ಅಥವಾ ಈ ಸ್ಟೆಪ್ ಏನಿದೆ ಅದು ನಮ್ಮ ಟ್ಯಾನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಟ್ಯಾನ್ ಇನ್ವರ್ಸ್ ವೈ ಫಾರ್ಮೆಟಿಗೆ ಬಂದಿದೆ. ಇನ್ ಪ್ಲೇಸ್ ಆಫ್ ಎಕ್ಸ್ ವಿ ಹ್ಯಾವ್ 4 ಡಿವೈಡೆಡ್ ಬೈ 3, ಇನ್ ಪ್ಲೇಸ್ ಆಫ್ ವೈ ವಿ ಹ್ಯಾವ್ 1 ಡಿವೈಡೆಡ್ ಬೈ 7. ನಾವ್ ಅಪ್ಲೈ ದ ಸೆಕೆಂಡ್ ಫಾರ್ಮುಲಾ. ಓಕೆ, ದಿಸ್ ಈಕ್ವಲ್ ಟು ಎಲ್ ಎಚ್ ಎಸ್ ಇಸ್ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್. ಅಪ್ಲೈ ಸೆಕೆಂಡ್ ಫಾರ್ಮುಲಾ, ಎಕ್ಸ್ ಈಸ್ 4 by 3 ಅಂಡ್ ವೈ ಈಸ್ 1 divided by 7. ದಟ್ ಈಸ್ 4 by 3 plus 1 divided by 7 whole divided by 1 minus 4 by 3 into 1 divided by 7. Okay, it's equal to tan inverse of in the numerator LCM is 3 sevens are 21, 7 into 4 28 plus 3 into 1 3. Whole divided by the denominator also LCM is 21, 7 3s are 21, 21 into 1 that is 21 minus 4 into 1 that is 4. Right, now 21, 21 get cancelled, that is equal to tan inverse of 28 plus 3 that is 31 divided by 21 minus 4 that is 17, which is nothing but our RHS. Therefore, LHS is equal to RHS, hence the proof. Okay, problem artha aagtidala? Same, ee formulas galna use maadkondo prati vandu problems galna solve maartha hogta idivi. Is it clear? Okay, hagidre nama fourth question ig hogbidana. Fourth question, show that tan inverse of 1 divided by 5 plus tan inverse of 1 divided by 7 plus tan inverse of 1 divided by 3 plus tan inverse of 1 divided by 8 is equal to pi divided by 4. ನೋಡಿ ಇಲ್ಲಿ ನಾಲ್ಕು ಟರ್ಮ್ಸ್ ಗಳಿದೆ ಎಲ್ ಎಚ್ ಎಸ್ ಅಲ್ಲಿ, ಬಟ್ ಫಾರ್ಮುಲಾದಲ್ಲಿ ಇರೋದು ಎರಡೆರಡು ಟರ್ಮು, ಹಾಗಾಗಿ ಟೂ ಟೂ ಟರ್ಮ್ಸ್ ಗಳನ್ನ ಗ್ರೂಪ್ ಮಾಡಿಬಿಡೋಣ. ಎಲ್ ಎಚ್ ಎಸ್ ಅಲ್ಲಿ ಟೂ ಟೂ ಟರ್ಮ್ಸ್ ಗಳನ್ನ ಗ್ರೂಪ್ ಮಾಡಿಕೊಂಡು ಫಾರ್ಮುಲನ್ನ ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ ಇಲ್ಲೂ ಕೂಡ ಅಪ್ಲೈ ಮಾಡಬೇಕಾಗಿರೋ ಫಾರ್ಮುಲಾ ಟ್ಯಾನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಟ್ಯಾನ್ ಇನ್ವರ್ಸ್ ವೈ ಫಾರ್ಮುಲಾ. ಓಕೆ, ಫಸ್ಟ್ ಫಾರ್ಮುಲಾ ಬರ್ಕೊಂಬಿಡೋಣ. ಸಲ್ಯೂಷನ್, ವಿ ನೋ ದಟ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಟ್ಯಾನ್ ಇನ್ವರ್ಸ್ ವೈ ಇಸ್ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ ಎಕ್ಸ್ ಪ್ಲಸ್ ವೈ ಡಿವೈಡೆಡ್ ಬೈ 1 minus x into y. Okay, now consider LHS. Nalakku terms galide, 1 tan inverse of 1 divided by 5 plus tan inverse of 1 divided by 7 plus tan inverse of 1 divided by 3 plus tan inverse of 1 divided by 8. Okay, iga group maadkolta idina nan terms galanna. ಫಸ್ಟ್ ಇದೆರಡನ್ನು ಗ್ರೂಪ್ ಮಾಡ್ಕೊಳ್ತಾ ಇದ್ದೀನಿ, ನೆಕ್ಸ್ಟ್ ಇವೆರಡನ್ನು ಗ್ರೂಪ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈಗ ಫಾರ್ಮುಲಾ ಅಪ್ಲೈ ಮಾಡಿ ಇವುಗಳಿಗೆ ಏನಾಗುತ್ತೆ, ಹಿಯರ್ ಎಕ್ಸ್ ಈಸ್ 1 divided by 5 ಆ್ಯಂಡ್ ವೈ ಈಸ್ 1 divided by 7. ದಟ್ ಈಸ್ ಟ್ಯಾನ್ ಇನ್ವರ್ಸ್ ಆಫ್ 1 by 5 ಪ್ಲಸ್ 1 divided by 7 ಹೋಲ್ ಡಿವೈಡೆಡ್ ಬೈ 1 ಮೈನಸ್ 1 divided by 5 ಇಂಟು 1 divided by 7. ಸಿಮಿಲರ್ಲಿ ಫಾರ್ ದಿಸ್, here x is 1 divided by 3 and y is 1 divided by 8. Now apply the formula tan inverse of 1 divided by 3 plus 1 divided by 8
whole divided by 1 minus 1 divided by 3 into 1 divided by 8. Then the simplification, okay, this equal to tan inverse of here LCM is 35, here also LCM is 35, okay, 7 into 1 7 plus 5 into 1, that is 5. Okay, now 35 ones are 35 minus 1. Okay, these two first term in a simplification. The second term, tan inverse of numerator 8 threes are 24, denominator also will get same LCM, 8 into 1 8 plus 3 into 1 3. Denominatorly 24 ones are 24 minus 1, correct ala? Now 35 get cancelled, here 24 get cancelled, just you will get tan inverse of 7 plus 5, that is 12 divided by 35 minus 1, that is 34, correct ah? Plus tan inverse of 8 plus 3, that is 11 divided by 24 minus 1, that is 23. Real on the simplification is there, simplify mark kola dadra 2 6 2 1 2 7 correct la hagadre. Next step will be tan inverse of 6 divided by 17 plus tan inverse of 11 divided by 23. 11 divided by 23. Okay. Ignodi C is LHS. Now, again, which is of the form tan inverse X plus tan inverse Y. Correct ala? Matte idya format ali de tan inverse X plus tan inverse Y format ali de hagadre matte idike formula na apply maartta hogana. LHS is equal to, now here X is 6 divided by 17 and Y is 11 divided by 24, that is tan inverse of 6 divided by 17 plus 11 divided by 23 whole divided by 1 minus 6 divided by 17 into 11 divided by 23. Okay, this equal to LHS is equal to tan inverse of LCM, that is LCM 17 into 23, denominator also 17 into 23, correct la? Next simplify maadi illi denominator and denominator get cancel, result nama RHS yen baratte anaduna nodkoli. Now we'll get tan inverse of 138 plus 187, that is 325 divided by 391 minus 66, that is also 325. These two get cancelled, you will get tan inverse of 1, but we know that tan inverse of 1 is pi divided by 4. Sees LHS is equal to RHS, hence the proof. Really, more than formula na apply maadbekagutte. First time idana group maadkondidiri, formula apply maadkondidiri. Next time idana group maadkondidiri, formula apply maadkondidiri. Eradu term galna simplify maadi aadmele matte illond term barutte. Idanna simplify maadbeku andre matte formulas na apply maadkondu hogbekagutte. Is it clear? Nodi moor kade ottu formula na apply maadidivi. Okay, next question ige hogbidana.
Next question. Show that tan inverse of 63 divided by 16 is equal to sine inverse of 5 divided by 13 plus cos inverse of 3 divided by 5. ನೋಡಿ ಇದುವರೆಗೂ ಪ್ರಾಬ್ಲಮ್ಸ್ ಗಳಲ್ಲಿ ಏನಾಗ್ತಿತ್ತು, ಇನ್ ಟರ್ಮ್ಸ್ ಆಫ್ ಟ್ಯಾನ್ ಇನ್ವರ್ಸ್ ಇರ್ತಾ ಇತ್ತು, ಆಗ ಡೈರೆಕ್ಟ್ ಆಗಿ ನೀವು ಟ್ಯಾನ್ ಎಸ್ ಎಕ್ಸ್ ಪ್ಲಸ್ ಟ್ಯಾನ್ ಎಸ್ ವೈ ಫಾರ್ಮುಲನ ಅಪ್ಲೈ ಮಾಡ್ಕೊಳ್ತಾ ಇದ್ರಿ. ಬಟ್ ಇಲ್ಲಿ ಟ್ಯಾನ್ ಇನ್ವರ್ಸ್ ಎಕ್ಸ್ ಅಲ್ಲಿ ಇಲ್ಲ, ಟ್ಯಾನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಟ್ಯಾನ್ ಎಸ್ ವೈ ಫಾರ್ಮೆಟ್ ಅಲ್ಲಿ ಇಲ್ಲ. ಹಾಗಿದ್ರೆ ಹೇಗೆ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡಬಹುದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಫಸ್ಟ್ ಏನ್ ಮಾಡ್ಕೊಳ್ತಾ ಇದ್ದೀನಿ, ಆರ್ ಎಚ್ ಎಸ್ ಅನ್ನ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಕನ್ಸಿಡರ್ ಆರ್ ಎಚ್ ಎಸ್, that is equal to sin inverse of 5 divided by 13 plus cos inverse of 3 divided by 5. ನಮ್ಮ ಕೆಲಸ ಏನು ಅಂದರೆ ಈ ಎರಡು ಟರ್ಮ್ಗಳನ್ನ, ಅಂದರೆ sin inverse ಆ್ಯಂಡ್ cos inverse ಟರ್ಮನ್ನು ಇನ್ ಟರ್ಮ್ಸ್ ಆಫ್ ಟ್ಯಾನಲ್ ಬರ್ಕೊಳ್ಳೋದು. ಹೇಗೆ ಟ್ಯಾನಲ್ ಬರಿಬೋದು ನೋಡಿ, ತುಂಬ ಈಸಿಯಾಗಿ ಟ್ಯಾನಲ್ಲಿ ಬರೆದ್ಬಿಡ್ಬೋದು. ಹೇಗಪ್ಪ ಅಂದರೆ, ಜಸ್ಟ್ ಬೈ ಡ್ರಾಯಿಂಗ್ ಅ ಟ್ರಯಾಂಗಲ್. ಸಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಟ್ರಯಾಂಗಲ್ನ ಡ್ರಾ ಮಾಡ್ಕೊಳ್ತಾ ಇದ್ದೀನಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಟ್ರಯಾಂಗಲ್ನ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ನೋಡಿ ಏನಾಗತ್ತೆ ಈಗ. ಸೈನ್ ಮೀನ್ಸ್ ವಾಟ್? ಇಫ್ ಯು ಕನ್ಸಿಡರ್ ದಿಸ್ ಆಸ್ ಅ ಆ್ಯಂಗಲ್, ಓಕೆ, ಸೈನ್ ಈಸ್ ನಥಿಂಗ್ ಬಟ್ ಅಪೋಸಿಟ್ ಡಿವೈಡೆಡ್ ಬೈ ಹೈಪೋಟನಸ್, ಇಸ್ಂಟ್ ಇಟ್? ಅಪೋಸಿಟ್ ಡಿವೈಡೆಡ್ ಬೈ ಹೈಪೋಟನಸ್. ನೋಡಿ, 5, 13 and 12 ಆರ್ ದ ಪೈಥಾಗರಿಯನ್ ಟ್ರಿಪ್ಲೆಟ್ಸ್. ಹಾಗಾಗಿ ಈಸಿಯಾಗಿ ಗೊತ್ತಾಗುತ್ತೆ, ಈ ಸೈಡ್ ಕೂಡ ಏನಾಗುತ್ತೆ, 12 ಆಗುತ್ತೆ. ಈ ಸೈಡ್ ಏನಾಗ್ಬಿಡುತ್ತೆ, 12 ಆಗುತ್ತೆ, ಇಸ್ಂಟ್ ಇಟ್? ನೆಕ್ಸ್ಟ್ ಇದಕ್ಕೆ ಬರೋಣ, ಇದಕ್ಕೆ ಕಾಸ್ ಇನ್ವರ್ಸ್. ಇಫ್ ಯು ಕನ್ಸಿಡರ್ ಆ್ಯಂಗಲ್ ಹಿಯರ್, ಕಾಸ್ ಮೀನ್ಸ್ ಅರ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟನಸ್, ಕರೆಕ್ಟ್ ಅಲ್ಲ? ಹಾಗಾದರೆ ಅರ್ಜಸೆಂಟ್ ಏನಿದೆ, 3 ಇದೆ, ಹೈಪೋಟನಸ್ 5 ಇದೆ. ಅಗೇನ್ 3, 4, 5 ಆರ್ ದ ಪೈಥಾಗರಿಯನ್ ಟ್ರಿಪ್ಲೆಟ್ಸ್, ದಟ್ಸ್ ವೈ ಯುಲ್ ಗೆಟ್ ದಿಸ್ ಆಸ್ 4, ಸರಿಯಲ್ಲ? ಹಾಗಿದ್ರೆ ಈ ಎರಡೂ ಟರ್ಮ್ಗಳನ್ನು ಇನ್ ಟರ್ಮ್ಸ್ ಆಫ್ ಟ್ಯಾನ್ ಆಗಿ ಬರೆಯೋದಾದರೆ ನೋಡಿ ಏನಾಗ್ಬಿಡುತ್ತೆ, ಆರ್ ಎಚ್ ಎಸ್ ಬಿಕಮ್ಸ್ ಸಿ ಹಿಯರ್, ಸೈನ್ ಇನ್ವರ್ಸ್ ಆಫ್ 5 ಡಿವೈಡೆಡ್ ಬೈ 13 ಇದೆ, ಅದನ್ನು ಇನ್ ಟರ್ಮ್ಸ್ ಆಫ್ ಟ್ಯಾನ್ ಬರೆಯೋದಾದ್ರೆ, ಟ್ಯಾನ್ ಮೀನ್ಸ್ ವಾಟ್, ಅಪೋಸಿಟ್ ಡಿವೈಡೆಡ್ ಬೈ ಅಡ್ಜಸೆಂಟ್, ದಟ್ ಬಿಕಮ್ಸ್ ಟ್ಯಾನ್ ಇನ್ವರ್ಸ್ ಆಫ್ 5 divided by 12. ಹಿಯರ್ ಅಪೋಸಿಟ್ ಈಸ್ 5 ಆ್ಯಂಡ್ ಅಡ್ಜಸೆಂಟ್ ಈಸ್ 12, ಅಥವಾ ಬೇಸ್ ಈಸ್ 12. ಪ್ಲಸ್ ಅಗೇನ್ ಇದನ್ನು ಇನ್ ಟರ್ಮ್ಸ್ ಆಫ್ ಟ್ಯಾನ್ ಆಗಿ ಬರೀತೀನಿ ಅನ್ನೋದಾದರೆ, ಟ್ಯಾನ್ ಮೀನ್ಸ್ ಅಗೇನ್ ಅಪೋಸಿಟ್ ಡಿವೈಡೆಡ್ ಬೈ ಅಡ್ಜಸೆಂಟ್, ದಟ್ ಬಿಕಮ್ಸ್ ಟ್ಯಾನ್ ಇನ್ವರ್ಸ್ ಆಫ್ 4 divided by 3. ಇಸ್ ಇಟ್ ಕ್ಲಿಯರ್? ನಾವ್ ವಿಚ್ ಈಸ್ ಆಫ್ ದ ಫಾರ್ಮ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಟ್ಯಾನ್ ಇನ್ವರ್ಸ್ ವೈ. ನಾವ್ ಅಪ್ಲೈ ದ ಫಾರ್ಮುಲಾ ಟ್ಯಾನ್ ಇನ್ವರ್ಸ್ ಆಫ್ 5 divided by 12 ಪ್ಲಸ್ 4 divided by 3 ಹೋಲ್ ಡಿವೈಡೆಡ್ ಬೈ 1 ಮೈನಸ್ 5 divided by 12 ಇಂಟು 4 divided by 3. ಓಕೆ, ನಾ ದ ಎಲ್ ಸಿ ಎಮ್ ಈಸ್ ಆರ್ ಎಚ್ ಎಸ್ ಈಸ್ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್. ನೋಡಿ ಎಲ್ ಸಿ ಎಮ್ ಏನಾಗುತ್ತೆ, ಎಲ್ ಸಿ ಎಮ್ ಬಿಕಮ್ಸ್ 12 threes, ಕರೆಕ್ಟ್ ಅಲ್ಲ? 12 threes 36, ನ್ಯೂಮರೇಟರ್ ಆ್ಯಂಡ್ ಡಿನಾಮಿನೇಟರ್ ಎರಡೂ ಕಡೆ ಎಲ್ ಸಿ ಎಮ್ 36 ಇರುತ್ತೆ. 5 threes 15 ಪ್ಲಸ್ 12 into 4s 48, ಕರೆಕ್ಟ್ ಅಲ್ಲ? ಡಿವೈಡೆಡ್ ಬೈ 12 threes 36 ಇದೆ, 36 ones 36 ಮೈನಸ್ 5 4s ದಟ್ ಈಸ್ 20. ನಾ 36 36 ಗೆಟ್ ಕ್ಯಾನ್ಸಲ್, ಆರ್ ಎಚ್ ಎಸ್ ಇಸ್ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ 15 ಪ್ಲಸ್ 48 ದಟ್ ಈಸ್ 63 ಡಿವೈಡೆಡ್ ಬೈ 36 ಮೈನಸ್ 20 ದಟ್ ಈಸ್ 16. Which is nothing but LHS, hence proof. Is it clear? ಇಲ್ಲಿ ಅಬ್ಸರ್ವ್ ಮಾಡ್ಬೇಕು ನೀವು, ಸೈನ್ ಇನ್ವರ್ಸ್ ಮತ್ತು ಕಾಸ್ ಇನ್ವರ್ಸ್ ಅನ್ನ ಇನ್ ಟರ್ಮ್ಸ್ ಆಫ್ ಟ್ಯಾನ್ಗೆ ಹೇಗೆ ಬರ್ಕೊಂಡ್ವಿ ಅಂತ. ಹೇಗೆ ಬರ್ಕೊಂಡಿರೋದು, ಜಸ್ಟ್ ಬೈ ಡ್ರಾಯಿಂಗ್ ಅ ಟ್ರಯಾಂಗಲ್. ಇಸ್ ಇಟ್ ಕ್ಲಿಯರ್? ಇದು ತುಂಬ ಈಸಿಯೆಸ್ಟ್ ಮೆಥಡ್. ಟ್ರಯಾಂಗಲ್ನ ಡ್ರಾ ಮಾಡ್ಕೊಳ್ದು, ಸೈಡಿಗೆ ಡ್ರಾ ಮಾಡ್ಕೊಳ್ಳಿ, ಡ್ರಾ ಮಾಡಿಕೊಂಡು ಸೈನ್ ಇನ್ವರ್ಸ್ನ ಇನ್ ಟರ್ಮ್ಸ್ ಆಫ್ ಟ್ಯಾನ್ ಇನ್ವರ್ಸ್ ಮತ್ತು ಕಾಸ್ ಇನ್ವರ್ಸ್ ಅನ್ನು ಕೂಡ ಇನ್ ಟರ್ಮ್ಸ್ ಆಫ್
tan inverse. Again apply tan inverse x plus tan inverse y formula. Is it clear? Okay. Next question ge move aagti idini nanu. Nama sixth question. Next sixth question. Show that cos inverse of 12 divided by 13 plus sin inverse of 3 divided by 5 is equal to sin inverse of 56 divided by 65. ಈಗ ತಾನೇ ಇದೇ ತರ ಪ್ರಾಬ್ಲಮ್ ಅನ್ನ ಲಾಸ್ಟ್ ಪ್ರಾಬ್ಲಮ್ ನೋಡಿದ್ವಿ. ಅಲ್ಲಿ ಏನಾಗಿತ್ತು ಅಂದ್ರೆ ಆರ್ ಎಚ್ ಎಸ್ ಅಥವಾ ಎಲ್ ಎಚ್ ಎಸ್ ಇನ್ ಟರ್ಮ್ಸ್ ಆಫ್ ಟ್ಯಾನ್ ಇನ್ವರ್ಸ್ ಇತ್ತು, ಕರೆಕ್ಟ್ ಅಲ್ಲ? ಬಟ್ ಇಲ್ಲಿ ಏನಾಗಿದೆ, ಎಲ್ಲೂ ಟ್ಯಾನ್ ಇನ್ವರ್ಸ್ ಇಲ್ಲ. ಹಾಗಾದ್ರೆ ಈ ತರ ಪ್ರಾಬ್ಲಮ್ ಅನ್ನ ಹೇಗೆ ಕನ್ವರ್ಟ್ ಮಾಡ್ಕೊಳ್ಳೋದು? ಈ ತರ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಲಿಕ್ಕೆ ಏನ್ ಮಾಡ್ಕೋಬಹುದು ಅಂದ್ರೆ, ಈ ಎಲ್ಲಾ ಟರ್ಮ್ಸ್ ಗಳನ್ನ ಇನ್ ಟರ್ಮ್ಸ್ ಆಫ್ ಟ್ಯಾನ್ ಗೆ ಕನ್ವರ್ಟ್ ಮಾಡ್ಕೊಂಡು ಟ್ಯಾನ್ ಎಸ್ ಎಕ್ಸ್ ಪ್ಲಸ್ ಟ್ಯಾನ್ ಎಸ್ ವೈ ಫಾರ್ಮುಲನ್ನ ಅಪ್ಲೈ ಮಾಡ್ಕೊಂಡು ಹೋಗ್ಬೋದು. ಅಥವಾ ಅದಕ್ಕಿನ್ನೂ ಒಂದು ಈಸಿಯೆಸ್ಟ್ ಮೆಥಡ್ ಅಥವಾ ಬೇರೆ ಫಾರ್ಮುಲನ ಯೂಸ್ ಮಾಡಿಕೊಂಡು ಸಾಲ್ವ್ ಮಾಡೋದಾದ್ರೆ ನೋಡಿ, ಅಬ್ಸರ್ವ್ ಮಾಡಿ. ಇಲ್ಲಿ ಈ ಆರ್ ಎಚ್ ಎಸ್ ಅಲ್ಲಿ ಯಾವ ಟರ್ಮ್ ಇದೆ? ಸೈನ್ ಇನ್ವರ್ಸ್ ಇದೆ, ಕರೆಕ್ಟ್ ಅಲ್ಲ? ಸೈನ್ ಇನ್ವರ್ಸ್ ಇದೆ. ಹಾಗೆಯೇ ಎಲ್ ಎಚ್ ಎಸ್ ಅಲ್ಲಿ ಪ್ಲಸ್ ಇದೆ. ಓಕೆ, ಆರ್ ಎಚ್ ಎಸ್ ಅಲ್ಲಿ ಸೈನ್ ಇನ್ವರ್ಸ್ ಇದೆ ಆ್ಯಂಡ್ ಎಲ್ ಎಚ್ ಎಸ್ ಅಲ್ಲಿ ಪ್ಲಸ್ ಇದೆ. ಇಲ್ಲಿ ಯಾವ ಟರ್ಮ್ ಇರುತ್ತೆ ಅಂತ ಅಬ್ಸರ್ವ್ ಮಾಡಿಕೊಂಡು ಫಾರ್ಮುಲಾಸ್ಗಳನ್ನ ಚೂಸ್ ಮಾಡ್ಕೋಬೇಕು. ಓಕೆ, ಇಲ್ಲಿ ಸೈನ್ ಇನ್ವರ್ಸ್ ಇದೆ, ಹಾಗೆಯೇ ಇಲ್ಲಿ ಪ್ಲಸ್ ಇರೋದ್ರಿಂದ ಒಂದು ಕೆಲಸ ಮಾಡೋಣ. ನಮ್ಮ ಟ್ರಿಗ್ನಾಮೆಟ್ರಿನಲ್ಲಿ ಒಂದು ಫಾರ್ಮುಲಾ ಗೊತ್ತಿದೆ. ಏನು ಫಾರ್ಮುಲಾ ಅಂದರೆ ಸೈನ್ ಆಫ್ ಎಕ್ಸ್ ಪ್ಲಸ್ ವೈ ಅಂತ, ಕರೆಕ್ಟ್ ಅಲ್ಲ? ಸೈನ್ ಆಫ್ ಎಕ್ಸ್ ಪ್ಲಸ್ ವೈ, ಸೈನ್ ಆಫ್ ಎಕ್ಸ್ ಪ್ಲಸ್ ವೈ ಈಸ್ ಸೈನ್ ಎಕ್ಸ್ ಇಂಟು ಕಾಸ್ ವೈ ಪ್ಲಸ್ ಕಾಸ್ ಎಕ್ಸ್ ಇಂಟು ಸೈನ್ ವೈ, ಇಸ್ಂಟ್ ಇಟ್? ನಾ ಕನ್ಸಿಡರ್ ದಿಸ್ ಒನ್, ಕನ್ಸಿಡರ್ ಕಾಸ್ ಇನ್ವರ್ಸ್ ಆಫ್ 12 ಡಿವೈಡೆಡ್ ಬೈ 13 ಇಸ್ ಈಕ್ವಲ್ ಟು ಸಮ್ ಎಕ್ಸ್. ಓಕೆ, ಅಥವಾ ಲೆಟ್ ಕಾಸ್ ಇನ್ವರ್ಸ್ ಆಫ್ 12 ಡಿವೈಡೆಡ್ ಬೈ 13 ಇಸ್ ಈಕ್ವಲ್ ಟು ಎಕ್ಸ್ ಆ್ಯಂಡ್ ಸೈನ್ ಇನ್ವರ್ಸ್ ಆಫ್ 3 ಡಿವೈಡೆಡ್ ಬೈ 5 ಇಸ್ ಈಕ್ವಲ್ ಟು ಸಮ್ ಒನ್. ಓಕೆ, ಅಬ್ಸರ್ವ್ ಮಾಡಿಲಿ. ಫಸ್ಟ್ ಟರ್ಮ್ ಅನ್ನ ಎಕ್ಸ್ ಅಂತ ಟ್ರೀಟ್ ಮಾಡಿದ್ದೀನಿ, ಸೆಕೆಂಡ್ ಟರ್ಮ್ ಅನ್ನ ವೈ ಅಂತ ಟ್ರೀಟ್ ಮಾಡಿದ್ದೀನಿ. ಓಕೆ, ನಾ ದಿಸ್ ಈಕ್ವಲ್ ಟು ಕಾಸ್ ಎಕ್ಸ್ ಬಿಕಮ್ಸ್, ಕಾಸ್ ಎಕ್ಸ್ ಇಸ್ ಈಕ್ವಲ್ ಟು 12 ಡಿವೈಡೆಡ್ ಬೈ 13, ಕರೆಕ್ಟಾ? ಕಾಸ್ ಎಕ್ಸ್ ಏನಾಯ್ತು ಈಗ 12 ಡಿವೈಡೆಡ್ ಬೈ 13. ಹಾಗೆಯೇ ಸೈನ್ ವೈ ಏನಾಗುತ್ತೆ? ಸೈನ್ ವೈ ಬಿಕಮ್ಸ್ 3 ಡಿವೈಡೆಡ್ ಬೈ 5. ಅರ್ಥ ಆಗ್ತಿದೆಯಲ್ಲ? ಕಾಸ್ ಇನ್ವರ್ಸನ್ನ ಆರ್ ಎಚ್ ಎಸ್ ತಗೊಂಡು ಹೋಗ್ತಾ ಇದ್ದೀನಿ, ಕಾಸ್ ಎಕ್ಸ್ ಆಗುತ್ತೆ. ಸೈನ್ ಇನ್ವರ್ಸನ್ನ ಆರ್ ಎಚ್ ಎಸ್ ತಗೊಂಡೋಗಿದ್ದೀನಿ, ಸೈನ್ ಆಗುತ್ತೆ. ಓಕೆ, ಈಗ ನೋಡಿ, ನಿಮಗೆ ಈ ಫಾರ್ಮುಲಾದಲ್ಲಿ ಈ ಫಾರ್ಮುಲನ ಯೂಸ್ ಮಾಡಬೇಕು ಅಂದರೆ ನಿಮ್ಗೆ ಯಾವುದೆಲ್ಲ ಟರ್ಮ್ ಬೇಕಾಗತ್ತೆ ನೋಡಿ. ಸೈನ್ ಎಕ್ಸ್ ಬೇಕು, ಕಾಸ್ ವೈ ಬೇಕು, ಕಾಸ್ ಎಕ್ಸ್ ಬೇಕು, ಸೈನ್ ವೈ ಬೇಕು, ಕರೆಕ್ಟ್ ಅಲ್ಲ? ಅಂದರೆ ಸೈನ್ ಎಕ್ಸ್ ಕಾಸ್ ಎಕ್ಸ್ ಬೇಕು ವ್ಯಾಲ್ಯೂ, ಹಾಗೆಯೇ ಕಾಸ್ ಎಕ್ಸ್ ಸೈನ್ ವೈ ವ್ಯಾಲ್ಯೂ ಬೇಕಿದೆ ನಿಮಗೆ. ನೋಡಿ, ಅಬ್ಸರ್ವ್ ಮಾಡಿ, ಕಾಸ್ ಎಕ್ಸ್ ಗೊತ್ತಿದೆ, ಹಾಗಾದರೆ ಸೈನ್ ಎಕ್ಸ್ ಕ್ಯಾಲ್ಕುಲೇಟ್ ಮಾಡ್ಬೋದಾ? ಸೈನ್ ವೈ ಗೊತ್ತಿದೆ, ಹಾಗಾದರೆ ಕಾಸ್ ವೈ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡ್ಬೋದಾ ಅಂತ ನೋಡ್ಕೊಳ್ಳಿ. ಓಕೆ, ಹಾಗಾದರೆ ಹೇಗೆ ಕ್ಯಾಲ್ಕುಲೇಟ್ ಮಾಡ್ಬೋದು? ಜಸ್ಟ್ ಅಗೇನ್ ಬೈ ಡ್ರಾಯಿಂಗ್ ಅ ಟ್ರಯಾಂಗಲ್. ಓಕೆ, ಇದಕ್ಕೊಂದು ಟ್ರಯಾಂಗಲ್ನ ಡ್ರಾ ಮಾಡ್ಕೊಳ್ಳಿ, ಇದಕ್ಕೊಂದು ಟ್ರಯಾಂಗಲ್ನ ಡ್ರಾ ಮಾಡ್ಕೊಳ್ಳಿ. ಓಕೆ, ಕಾಸ್ ಮೀನ್ಸ್ ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟನಸ್. ಈಗ ಆಲ್ರೆಡಿ ಹೇಳಿದಾಗೆ 5, 12, 13 ಆರ್ ದ ಪೈಥಾಗೋರಿಯನ್ ಟ್ರಿಪ್ಲೆಟ್ಸ್, ದಟ್ಸ್ ವೈ ಆಪೋಸಿಟ್ ಬಿಕಮ್ಸ್ 5, ಕರೆಕ್ಟಾ? ನೆಕ್ಸ್ಟ್ ಸೈನ್ ಮೀನ್ಸ್ ಆಪೋಸಿಟ್ ಡಿವೈಡೆಡ್ ಬೈ ಹೈಪೋಟನಸ್, ಕರೆಕ್ಟ್ ಅಲ್ಲ? ವಿ ನೋ ದಟ್ 3, 4, 5 ಆರ್ ಪೈಥಾಗೋರಿಯನ್ ಟ್ರಿಪ್ಲೆಟ್ಸ್, ದಟ್ಸ್ ವೈ ದಿಸ್ ಬಿಕಮ್ಸ್, ದಿಸ್ ಸೈಡ್ ಬಿಕಮ್ಸ್ 4. ನೋಡಿ, ಹಾಗಿದ್ರೆ ಕಾಸ್ ಎಕ್ಸ್ ಗೊತ್ತಿದೆ ಅಂದರೆ ಈಸಿಯಾಗಿ ಸೈನ್ ಎಕ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ಬೋದು, ಕರೆಕ್ಟಾ? ಹಾಗಾದ್ರೆ ಸೈನ್ ಎಕ್ಸ್ ಏನಾಗುತ್ತೆ ನೋಡಿ, ದೇರ್ಫೋರ್ ಸೈನ್ ಎಕ್ಸ್ ಬಿಕಮ್ಸ್ ಸೈನ್ ಮೀನ್ಸ್ ಅಪೋಸಿಟ್ ಡಿವೈಡೆಡ್ ಬೈ ಹೈಪೋಟನಸ್, ದೇರ್ಫೋರ್ ದಿಸ್ ಬಿಕಮ್ 5 ಡಿವೈಡೆಡ್ ಬೈ 13. ಫ್ರಮ್ ದಿಸ್ ಒನ್ ವಿ ಕ್ಯಾನ್ ಕ್ಯಾಲ್ಕುಲೇಟ್ ಕಾಸ್ ವೈ, ದಿಸ್ ಈಕ್ವಲ್ ಟು ಕಾಸ್ ಮೀನ್ಸ್ ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟನಸ್, ದೇರ್ಫೋರ್ ಯು ವಿಲ್ ಗೆಟ್ 4 ಡಿವೈಡೆಡ್ ಬೈ 5.
ನೋಡಿ ಈ ಫಾರ್ಮುಲಾ ಯೂಸ್ ಮಾಡಲಿಕ್ಕೆ ಬೇಕಾಗಿರುವಂತಹ ಎಲ್ಲ ಟರ್ಮ್ಸ್ಗಳ ವ್ಯಾಲ್ಯೂಸ್ ನಿಮಗೆ ಸಿಕ್ಕಾಯಿತು. ಕಾಸ್ ಎಕ್ಸ್ ಸೈನ್ ಎಕ್ಸ್ ಸಿಕ್ಕಿದೆ, ಸೈನ್ ವೈ ಕಾಸ್ ವೈ ಸಿಕ್ಕಿದೆ. ಹಾಗಾದರೆ ಈ ಫಾರ್ಮುಲನ್ನ ಅಪ್ಲೈ ಮಾಡ್ಕೋಬೋದಲ್ಲ, ಫಾರ್ಮುಲಾ ಅಪ್ಲೈ ಮಾಡ್ಕೊಳ್ಳೋಣ. ನ ನೋಡಿ ಸೈನ್ ಆಫ್ ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು ಸೈನ್ ಎಕ್ಸ್ ಕಾಸ್ ವೈ. ಸೈನ್ ಎಕ್ಸ್ ಕಾಸ್ ವೈ, ಸೈನ್ ಎಕ್ಸ್ ಅಂದರೆ ಏನಿದೆ, ಸೈನ್ ಎಕ್ಸ್ ಈಸ್ ಫೈವ್ ಡಿವೈಡೆಡ್ ಬೈ ಥರ್ಟೀನ್ ಇಂಟು ಇಂಟು ಕಾಸ್ ವೈ. ಕಾಸ್ ವೈ ಈಸ್ ಫೋರ್ ಡಿವೈಡೆಡ್ ಬೈ ಫೈವ್, ಫೋರ್ ಡಿವೈಡೆಡ್ ಬೈ ಫೈವ್ ಕರೆಕ್ಟ್ ಅಲ್ಲ. ಪ್ಲಸ್ ಪ್ಲಸ್ ಕಾಸ್ ಎಕ್ಸ್ ಇಂಟು ಸೈನ್ ವೈ. ಕಾಸ್ ಎಕ್ಸ್ ಈಸ್ ಟ್ವೆಲ್ ಡಿವೈಡೆಡ್ ಬೈ ಥರ್ಟೀನ್, ಟ್ವೆಲ್ ಡಿವೈಡೆಡ್ ಬೈ ಥರ್ಟೀನ್ ಇಂಟು ಸೈನ್ ವೈ ದಟ್ ಈಸ್ ತ್ರೀ ಡಿವೈಡೆಡ್ ಬೈ ಫೈವ್, ತ್ರೀ ಡಿವೈಡೆಡ್ ಬೈ ಫೈವ್. ಸ್ವಲ್ಪ ಸಿಂಪ್ಲಿಫೈ ಮಾಡ್ಕೊಳ್ಳಿ. ಸೈನ್ ಆಫ್ ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು, ನೋಡಿ ಇಲ್ಲೂ ಎಲ್ ಸಿ ಎಂ ಮತ್ತು ಇಲ್ಲೂ ಎಲ್ ಸಿ ಎಂ, ಎಷ್ಟಿದೆ ಎಲ್ ಸಿ ಎಂ 65 ಬಂದ್ಬಿಡುತ್ತೆ, ಕರೆಕ್ಟ್ ಅಲ್ಲ. 65 ಎಲ್ ಸಿ ಎಂ ಆಯಿತು, ಸರಿನಾ. ನೆಕ್ಸ್ಟ್ ಫೈವ್ ಫೋರ್ಸ್ 20 ಪ್ಲಸ್ 12 ತ್ರೀಸ್ 36. ನಾವ್ ಸೈನ್ ಆಫ್ ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು 56 ಡಿವೈಡೆಡ್ ಬೈ 65. ನಾವ್ ಟೇಕ್ ದಿಸ್ ಸೈನ್ ಟು ಆರ್ ಎಚ್ ಎಸ್, ವಿಲ್ ಗೆಟ್ ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು ಸೈನ್ ಇನ್ವರ್ಸ್ ಆಫ್ 56 ಡಿವೈಡೆಡ್ ಬೈ 65. 56 ಡಿವೈಡೆಡ್ ಬೈ 65, ರೈಟ್. ನಾವ್ ವಿ ನೋ ದಟ್ x and y are, x is cos inverse of 12 divided by 13 and y is sin inverse of 3 divided by 5. Therefore, cos inverse of 12 divided by 13 plus y is sin inverse of 3 divided by 5 is equal to, see, sin inverse of 56 divided by 65. Hence the proof. ಸರಿಯಲ್ಲ ನೋಡಿ, ಇನ್ನೊಮ್ಮೆ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಈ ಥರ ಪ್ರಾಬ್ಲಮ್ ಇಂಪಾರ್ಟೆಂಟ್ ಇರುತ್ತೆ, ಹೇಗೆ ಮಾಡಬೇಕು ನೋಡಿ. ಆರ್ ಎಚ್ ಎಸ್ ಅಲ್ಲಿ ಸೈನ್ ಇನ್ವರ್ಸ್ ಇದೆ, ಹಾಗಾಗಿ ನಾವು ಹಾಗೇನೆ ಇಲ್ಲಿ ಪ್ಲಸ್ ಇರೋದ್ರಿಂದ ಫಾರ್ಮುಲಾ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಸೈನ್ ಆಫ್ ಎಕ್ಸ್ ಪ್ಲಸ್ ವೈ, ನೋ ದಟ್ ಸೈನ್ ಆಫ್ ಎಕ್ಸ್ ಪ್ಲಸ್ ವೈ ಈಸ್ ಸೈನ್ ಎಕ್ಸ್ ಇಂಟು ಕಾಸ್ ವೈ ಪ್ಲಸ್ ಕಾಸ್ ಎಕ್ಸ್ ಇಂಟು ಸೈನ್ ವೈ. ನಾ ಕನ್ಸಿಡರ್ ದ ಫಸ್ಟ್ ಟರ್ಮ್ ಆಸ್ ಎಕ್ಸ್ ಆ್ಯಂಡ್ ಸೆಕೆಂಡ್ ಟರ್ಮ್ ಆಸ್ ವೈ. ನಾವು ಫ್ರಮ್ ದಿಸ್ ಒನ್ ಯುಲ್ ಗೆಟ್ ಕಾಸ್ ಎಕ್ಸ್ ವ್ಯಾಲ್ಯೂ ಆ್ಯಂಡ್ ಫ್ರಮ್ ದಿಸ್ ಒನ್ ಯುಲ್ ಗೆಟ್ ಸೈನ್ ವೈ ವ್ಯಾಲ್ಯೂ. ನಾ ಫ್ರಮ್ ದಿಸ್ ಒನ್ ವಿ ಕ್ಯಾನ್ ಕ್ಯಾಲ್ಕುಲೇಟ್ ಸೈನ್ ಎಕ್ಸ್ ಜಸ್ಟ್ ಬೈ ಡ್ರಾಯಿಂಗ್ ಅ ಟ್ರಯಾಂಗಲ್, ಇಸ್ಂಟ್ ಇಟ್. ನೋಡಿ, ಕಾಸ್ ಮೀನ್ಸ್ ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟನಸ್, ಬಟ್ ವಿ ನೋ ದಟ್ ಫೈವ್ 12 13 ಆರ್ ಪೈಥಾಗೋರಿಯನ್ ಟ್ರಿಪ್ಲೆಟ್ಸ್, ದಟ್ಸ್ ವೈ ಯುಲ್ ಗೆಟ್ ಆಪೋಸಿಟ್ ಆಸ್ ಫೈವ್. ಫ್ರಮ್ ದಿಸ್ ಒನ್ ಸೈನ್ ಮೀನ್ಸ್ ಆಪೋಸಿಟ್ ಡಿವೈಡೆಡ್ ಬೈ ಹೈಪೋಟನಸ್, ದಟ್ಸ್ ವೈ ವಿಲ್ ಗೆಟ್ ಅಡ್ಜಸೆಂಟ್ ಆಸ್ ಫೋರ್. ಫ್ರಮ್ ದಿಸ್ ಒನ್ ಯುಲ್ ಗೆಟ್ ಸೈನ್ ಎಕ್ಸ್, ಸೈನ್ ಮೀನ್ಸ್ ಆಪೋಸಿಟ್ ಡಿವೈಡೆಡ್ ಬೈ ಹೈಪೋಟನಸ್. ಫ್ರಮ್ ದಿಸ್ ಒನ್ ಯುಲ್ ಗೆಟ್ ಕಾಸ್ ವೈ, ಕಾಸ್ ವೈ ಮೀನ್ಸ್ ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟನಸ್. ಈಗ ಈ ನಾಲ್ಕು ವ್ಯಾಲ್ಯೂಸ್ಗಳು ನಿಮ್ಮ ಹತ್ರ ರೆಡಿ ಇದೆ, ಫಾರ್ಮುಲಾಕ್ಕೆ ಅಪ್ಲೈ ಮಾಡೋಣ. ಸೈನ್ ಆಫ್ ಎಕ್ಸ್ ಪ್ಲಸ್ ವೈ ಈಸ್ ಈಕ್ವಲ್ ಟು ಸೈನ್ ಎಕ್ಸ್ ಈಸ್ ಫೈವ್ ಡಿವೈಡೆಡ್ ಬೈ 13 ಇಂಟು ಕಾಸ್ ವೈ ಈಸ್ ಫೋರ್ ಡಿವೈಡೆಡ್ ಬೈ ಫೈವ್ ಪ್ಲಸ್ ಕಾಸ್ ಎಕ್ಸ್ ಈಸ್ 12 ಡಿವೈಡೆಡ್ ಬೈ 13 ಇಂಟು ಸೈನ್ ವೈ ಈಸ್ 3 ಡಿವೈಡೆಡ್ ಬೈ ಫೈವ್. ನೋಡಿ, ಎಲ್ ಸಿ ಎಂ ತಕ್ಕೊಂಡ್ರೆ ಎಲ್ ಸಿ ಎಂ 13, 5 ಇಸ್ ಅ 65, ಅಲ್ಲೂ ಕೂಡ 65 ಇದೆ, ಹಾಗಾಗಿ ಎಲ್ ಸಿ ಎಂ 65 ಬರುತ್ತೆ. ಫೈವ್ ಫೋರ್ ಜ 20, 12 ತ್ರೀ ಜ 36. ನಾವು ಸೈನ್ ಯೂನಿಟ್ಸ್ ಆಫ್ ಎಕ್ಸ್ ಪ್ಲಸ್ ವೈ ಈಸ್ ಈಕ್ವಲ್ ಟು 56 ಡಿವೈಡೆಡ್ ಬೈ 65, ದಟ್ಸ್ ವೈ ಎಕ್ಸ್ ಪ್ಲಸ್ ವೈ ಈಸ್ ಈಕ್ವಲ್ ಟು ಸೈನ್ ಯೂನಿಟ್ಸ್ ಆಫ್ 56 ಡಿವೈಡೆಡ್ ಬೈ 65, ಬಟ್ ವಿ ನೋ ದಟ್ ಎಕ್ಸ್ ಈಸ್ ಕಾಸ್ ಯೂನಿಟ್ಸ್ ಆಫ್ 12 ಡಿವೈಡೆಡ್ ಬೈ 13 ಆ್ಯಂಡ್ ವೈ ಈಸ್ ಸೈನ್ ಯೂನಿಟ್ಸ್ ಆಫ್ 3 ಡಿವೈಡೆಡ್ ಬೈ 5. ನಾವ್ ದ ಪ್ರೂಫ್, ಇಸ್ ಇಟ್ ಕ್ಲಿಯರ್? ಓಕೆ, ಇದೇ ಥರ ಇನ್ನೊಂದು ಕ್ವಶನ್ನ ಸಾಲ್ವ್ ಮಾಡಿಸ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಆಗಿರೋ ಪ್ರಾಬ್ಲಮ್ ಇದು, ಈ ಎರಡು ಪ್ರಾಬ್ಲಮ್ಸ್ಗಳನ್ನ ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಳ್ಳಿ. ಶೋ ದಟ್ ಕಾಸ್ ಇನ್ವರ್ಸ್ ಆಫ್ 4 ಡಿವೈಡೆಡ್ ಬೈ 5 ಪ್ಲಸ್ ಕಾಸ್ ಇನ್ವರ್ಸ್ ಆಫ್ 12 ಡಿವೈಡೆಡ್ ಬೈ 13 ಇಸ್ ಈಕ್ವಲ್ ಟು ಕಾಸ್ ಇನ್ವರ್ಸ್ ಆಫ್
33 divided by 65. ನೋಡಿ ಅಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೇಳಿದೆ, ಆರ್ ಎಚ್ ಎಸ್ ಅಲ್ಲಿ ಸೈನ್ ಇನ್ವರ್ಸ್ ಇತ್ತು, ಹಾಗಾಗಿ ಸೈನ್ ಆಫ್ ಎಕ್ಸ್ ಪ್ಲಸ್ ವೈನ ಯೂಸ್ ಮಾಡಿ ಅಂತ. ಈಗ ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಆರ್ ಎಚ್ ಎಸ್ ಅಲ್ಲಿ ಕಾಸ್ ಇನ್ವರ್ಸ್ ಇದೆ, ಹಾಗೆ ಇಲ್ಲಿ ಪ್ಲಸ್ ಇದೆ. ಹಾಗಾದ್ರೆ ನಾವು ಯಾವ ಫಾರ್ಮುಲಾ ಯೂಸ್ ಮಾಡ್ಕೋಬಹುದು? ಕಾಸ್ ಆಫ್ ಎಕ್ಸ್ ಪ್ಲಸ್ ವೈ, ಕರೆಕ್ಟ್ ಅಲ್ಲ? ಫಸ್ಟ್ ಸೊಲ್ಯೂಷನ್ ಅಲ್ಲಿ ವಿ ನೋ ದಟ್, ವಿ ನೋ ದಟ್ ಕಾಸ್ ಆಫ್ ಎಕ್ಸ್ ಪ್ಲಸ್ ವೈ ಬರೆದು ಬಿಡೋಣ. ಆಗ ಯಾವುದೆಲ್ಲ ಟರ್ಮ್ ಬೇಕಾಗತ್ತೆ ಅನ್ನೋದು ಗೊತ್ತಾಗತ್ತೆ. ಕಾಸ್ ಆಫ್ ಎಕ್ಸ್ ಪ್ಲಸ್ ವೈ ಈಸ್ ಫಾರ್ಮುಲಾ ಕಾಸ್ ಎಕ್ಸ್ ಇಂಟು ಕಾಸ್ ವೈ ಮೈನಸ್ ಸೈನ್ ಎಕ್ಸ್ ಇಂಟು ಸೈನ್ ವೈ. ಅಗೇನ್ ವಿ ವಾಂಟ್ ಆಲ್ ದೀಸ್ ಫೋರ್ ಟರ್ಮ್ಸ್, ವ್ಯಾಲ್ಯೂ ಆಫ್ ಆಲ್ ದೀಸ್ ಫೋರ್ ಟರ್ಮ್ಸ್. ಈಗ ಒಂದು ಕೆಲಸ ಮಾಡೋಣ. ಫಸ್ಟ್ ಲೆಟ್ ಕಾಸ್ ಇನ್ವರ್ಸ್ ಆಫ್ ಫೋರ್ ಡಿವೈಡೆಡ್ ಬೈ ಫೈವ್ ಈಸ್ ಈಕ್ವಲ್ ಟು ಸಮ್ ಎಕ್ಸ್, ಆ್ಯಂಡ್ ಕಾಸ್ ಇನ್ವರ್ಸ್ ಆಫ್ 12 ಡಿವೈಡೆಡ್ ಬೈ 13 ಈಸ್ ಈಕ್ವಲ್ ಟು ಸಮ್ ವನ್. ಫ್ರಮ್ ದಿಸ್ ಒನ್ ಯು ವಿಲ್ ಗೆಟ್ ಕಾಸ್ ಎಕ್ಸ್ ಈಸ್ ಈಕ್ವಲ್ ಟು 4 ಡಿವೈಡೆಡ್ ಬೈ 5. ಫ್ರಮ್ ದಿಸ್ ಒನ್ ಕಾಸ್ ವೈ ಈಸ್ ಈಕ್ವಲ್ ಟು 12 ಡಿವೈಡೆಡ್ ಬೈ 13. ಅಗೇನ್ ನಿಮಗೆ ಸೈನ್ ಎಕ್ಸ್ ಇದರಿಂದ ಸೈನ್ ವೈ ಇದರಿಂದ ಬೇಕಾಗತ್ತೆ. ಮತ್ತೆ ಒಂದು ಟ್ರಯಾಂಗಲ್ನ ಡ್ರಾ ಮಾಡ್ಕೊಳ್ಳಿ. ಓಕೆ, ಆಪೋಸಿಟ್ ಮೀನ್ಸ್ ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟನಸ್, ಹಿಯರ್ ಆಲ್ಸೋ ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟನಸ್. ಹಾಗೆಯೇ ಗೊತ್ತಿದೆ ನಮಗೆ 3, 4, 5 ಆರ್ ದ ಪೈಥಾಗೋರಿಯನ್ ಟ್ರಿಪ್ಲೆಟ್ಸ್, ಹಿಯರ್ 5, 12, 13 ಆರ್ ದ ಪೈಥಾಗೋರಿಯನ್ ಟ್ರಿಪ್ಲೆಟ್ಸ್. ಓಕೆ, ನಾವು ಫ್ರಮ್ ದಿಸ್ ಒನ್ ವಿಲ್ ಗೆಟ್ ಸೈನ್ ಎಕ್ಸ್ ಈಸ್ ಈಕ್ವಲ್ ಟು, ಸೈನ್ ಎಕ್ಸ್ ಮೀನ್ಸ್ ಆಪೋಸಿಟ್ ಡಿವೈಡೆಡ್ ಬೈ ಹೈಪೋಟನಸ್, ದಟ್ ಈಸ್ 3 divided by 5. ಫ್ರಮ್ ದಿಸ್ ಒನ್ ಸೈನ್ ವೈ ಈಸ್ ಈಕ್ವಲ್ ಟು ಆಪೋಸಿಟ್ ಡಿವೈಡೆಡ್ ಬೈ ಹೈಪೋಟನಸ್, ದಟ್ ಈಸ್ 5 divided by 13. ಓಕೆ, ನಾಲ್ಕು ವ್ಯಾಲ್ಯೂಸ್ಗಳು ನಿಮ್ಮ ಹತ್ರ ರೆಡಿ ಇದೆ. ಫಾರ್ಮುಲಾಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿಬಿಡೋಣ. ನಾ ಕಾಸ್ ಆಫ್ ಎಕ್ಸ್ ಪ್ಲಸ್ ವೈ ಈಸ್ ಈಕ್ವಲ್ ಟು, ಕಾಸ್ ಆಫ್ ಎಕ್ಸ್ ಪ್ಲಸ್ ವೈ ಈಸ್ ಈಕ್ವಲ್ ಟು ಕಾಸ್ ಎಕ್ಸ್ ಇಂಟು ಕಾಸ್ ವೈ, ಕಾಸ್ ಎಕ್ಸ್ ಇಂಟು ಕಾಸ್ ವೈ ಮೈನಸ್ ಸೈನ್ ಎಕ್ಸ್ ಇಂಟು ಸೈನ್ ವೈ. ರೆಡಿ ಇದೆ ವ್ಯಾಲ್ಯೂಸ್ಗಳು. 4 divided by 5 ಇಂಟು 12 divided by 13 ಮೈನಸ್ 3 by 5 ಇಂಟು 5 divided by 13. 3 by 5 ಇಂಟು 5 divided by 13. ಓಕೆ, ಅಗೇನ್ ದಿಸ್ ಈಕ್ವಲ್ ಟು ನೋಡಿ 13 5 65 ಅಗೇನ್ ನಿಮ್ಗೆ ಏನಿದೆ ಎಲ್ ಸಿ ಎಮ್ 65 ಇದೆ. 12 4 48 ಮೈನಸ್ 3 5 15. ಓಕೆ, ದಿಸ್ ಈಕ್ವಲ್ ಟು 33 divided by 65. ಸಿ ಇಸ್ ಕಾಸ್ ಆಫ್ ಎಕ್ಸ್ ಪ್ಲಸ್ ವೈ. ನಾವು ಟೇಕ್ ಕಾಸ್ ಟು ಆರ್ ಎಚ್ ಎಸ್ ಬಿಕಮ್ಸ್ ಕಾಸ್ ಇನ್ವರ್ಸ್, ದಟ್ಸ್ ವೈ ಎಕ್ಸ್ ಪ್ಲಸ್ ವೈ ಈಸ್ ಈಕ್ವಲ್ ಟು ಕಾಸ್ ಇನ್ವರ್ಸ್ ಆಫ್ 33 divided by 65. ಕರೆಕ್ಟ್ ಅಲ್ಲ? ಬಟ್ ಈಗ ಎಕ್ಸ್ ಆ್ಯಂಡ್ ವೈನ ರೀಪ್ಲೇಸ್ ಮಾಡ್ಕೊಳ್ಳಿ. ಎಕ್ಸ್ ಅಂದರೆ ಕಾಸ್ ಇನ್ವರ್ಸ್ ಆಫ್ 4 divided by 5, ವೈ ಅಂದರೆ ಕಾಸ್ ಇನ್ವರ್ಸ್ ಆಫ್ 12 divided by 13. ದಟ್ಸ್ ವೈ ಕಾಸ್ ಇನ್ವರ್ಸ್ ಆಫ್ 4 divided by 5 ಪ್ಲಸ್ ಕಾಸ್ ಇನ್ವರ್ಸ್ ಆಫ್ 12 divided by 13 ಈಸ್ ಈಕ್ವಲ್ ಟು ಕಾಸ್ ಇನ್ವರ್ಸ್ ಆಫ್ 33 divided by 65. ಓಕೆ, ಇದು ಪ್ರೂಫ್. ಓಕೆ, ಈ ಪ್ರಾಬ್ಲಮ್ಸ್ಗಳು ನಮ್ಮ ನಾನು ಹೇಳ್ತಾ ಇದ್ದೆ ನಿಮಗೆ ಒಂದೊಂದು ವೆರೈಟೀಸ್ ಆಫ್ ಪ್ರಾಬ್ಲಮ್ಸ್ಗಳನ್ನ ಮಾಡಿಸ್ಕೊಂಡು ಹೋಗ್ತೀನಿ ಅಂತ. ಫಸ್ಟ್ ವೆರೈಟಿ ಆಫ್ ಪ್ರಾಬ್ಲಮ್ಸ್ಗಳಲ್ಲಿ ನೋಡಿಕೊಂಡ್ರೆ ಏನಾಯಿತು ಅಂತ, ಈ ಎಲ್ಲ ಪ್ರಾಬ್ಲಮ್ಸ್ಗಳು ಸೆಕೆಂಡ್ ವೆರೈಟಿ ಆಫ್ ಪ್ರಾಬ್ಲಮ್ಸ್ಗೆ ಬರ್ತಾ ಹೋಗುತ್ತೆ. ಓಕೆ, ಅರ್ಥ ಆಗಿದೆ ಅಲ್ಲ? ಹಾಗಾದರೆ ನಾನು ನೆಕ್ಸ್ಟ್ ವೆರೈಟೀಸ್ ಆಫ್ ಪ್ರಾಬ್ಲಮ್ಗೆ ಮೂವ್ ಆಗ್ತಾ ಇದ್ದೀನಿ, ಅಂದರೆ ಥರ್ಡ್ ವೆರೈಟೀಸ್ ಆಫ್ ಪ್ರಾಬ್ಲಮ್ಸ್. ಅದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಾಬ್ಲಮ್ಸ್ಗಳು, 2 marks or 3 marks ಕೇಳುವಂತಹದ್ದು. ಓಕೆ, ಥರ್ಡ್ ವೆರೈಟೀಸ್ ಆಫ್ ಪ್ರಾಬ್ಲಮ್ಸ್ ಫಸ್ಟ್ ಕ್ವೆಶನ್. ಕ್ವೆಶನ್ಗಳು ಈ ಥರ ಇರುತ್ತೆ. ರೈಟ್ ಸಮ್ ಟ್ರಿಗ್ನಾಮೆಟ್ರಿಕ್ ಫಂಕ್ಷನ್ ಇನ್ ದ ಸಿಂಪ್ಲೆಸ್ಟ್ ಫಾರ್ಮ್ ನೋಡಿ ಈ ಥರ ಕೇಳ್ತಾರೆ.
okay. Write the given trigonometric function in the simplest form. Idu nama third format ina problems galu. Adralli first question hogta idini nanu. First question, see, write tan inverse of square root of 1 plus x square minus 1 whole divided by x, x is greater than 0 in the simplest form. ನೋಡಿ ಈ ತರ ಕ್ವೆಶನ್ ಇರುತ್ತೆ. ಈ ಒಂದು ಕೊಟ್ಟಿರುವಂತಹ ಇನ್ವರ್ಸ್ ಟ್ರಿಗ್ನೋಮೆಟ್ರಿ ಫಂಕ್ಷನ್ ಏನಿದೆ ಇದನ್ನು ಸಿಂಪ್ಲೆಸ್ಟ್ ಫಾರ್ಮ್ಗೆ ಕನ್ವರ್ಟ್ ಮಾಡಬೇಕು ಅಂತ. ಈಗ ನಾನು ಮಾಡಿಸುವಂತಹ ಪೂರ್ತಿ ಪ್ರಾಬ್ಲಮ್ಸ್ಗಳು ಅಗೇನ್ ರಿಪೀಟ್ ಆಗುತ್ತೆ ಇಲ್ಲಿ ಅಂದರೆ ಡಿಫ್ರೆನ್ಷಿಯಬಿಲಿಟಿನಲ್ಲಿ. ಓಕೆ, ಆ ಡಿಫ್ರೆನ್ಷಿಯಬಿಲಿಟಿನಲ್ಲಿ ಇನ್ವರ್ಸ್ ಟ್ರಿಗ್ನೋಮೆಟ್ರಿ ಫಂಕ್ಷನ್ಗಳ ಡೆರಿವೇಟಿವ್ಸ್ ಆಫ್ ಇನ್ವರ್ಸ್ ಟ್ರಿಗ್ನೋಮೆಟ್ರಿ ಫಂಕ್ಷನ್ ಅಂತ ಬರುತ್ತೆ, ಅಲ್ಲಿ ಈ ಸೇಮ್ ಕ್ವೆಶನ್ಸ್ಗಳು ರಿಪೀಟ್ ಆಗ್ತಾ ಇರುತ್ತೆ, ಅಥವಾ ಸೇಮ್ ಟೈಪ್ ಆಫ್ ಕ್ವೆಶನ್ಸ್ಗಳು ರಿಪೀಟ್ ಆಗ್ತಾ ಇರುತ್ತೆ. ಇಲ್ಲಿ ಕರೆಕ್ಟಾಗಿ ನೋಡ್ಕೊಂಡಿದ್ರೆ ಆ ಡಿಫ್ರೆನ್ಸಿಯೇಷನ್ ಮಾಡುವಾಗ ತುಂಬಾ ಈಸಿ ಆಗುತ್ತೆ. ಇಸ್ ಇಟ್ ಕ್ಲಿಯರ್? ಓಕೆ, ಇದಕ್ಕೆ ಈ ಪ್ರಾಬ್ಲಮ್ಗೆ ಈ ಥರ ಪರ್ಟಿಕ್ಯುಲರ್ ಪ್ರಾಬ್ಲಮ್ಗಳಿಗೆ ಹೋಗಿನ ಮೊದಲು ನಾನು ನಿಮ್ಗೊಂದು ವಿಷನ್ ಹೇಳ್ಕೊಡ್ತೀನಿ. ಇದು ನಿಮ್ಮ ಎಲ್ಲ ಡಿಫ್ರೆನ್ಸಿಯೇಷನ್, ಇಂಟಗ್ರೇಷನ್ ಮತ್ತು ಇಲ್ಲಿ ಪ್ರಾಬ್ಲಮ್ಸ್ ಎಲ್ಲದಕ್ಕೂ ಬೇಕಾಗುವಂಥದ್ದು, ಹಾಗೆ ನಮ್ಮ ಆಬ್ಜೆಕ್ಟಿವ್ ಟೈಪಿಗೂ ಬೇಕಾಗುವಂಥದ್ದು. ಕರೆಕ್ಟಾಗಿ ನೆನ್ಪಿಟ್ಕೊಂಡಿರಿ, ನಮ್ಮ ಮೂರು ಪಾಯಿಂಟ್ಗಳನ್ನ ಹೇಳ್ತಾ ಇದ್ದೀನಿ. ನಿಮಗೆ ಎಲ್ಲಿಯಾದರೂ ಸ್ಕ್ವೇರ್ ರೂಟ್ ಆಫ್ ಎ ಸ್ಕ್ವೇರ್ ಮೈನಸ್ ಎಕ್ಸ್ ಸ್ಕ್ವೇರ್ ಫಾರ್ಮೆಟಲ್ಲಿ ಏನಾದರೂ ಇದ್ದರೆ, ಟರ್ಮ್ ಏನಾದರೂ ಇದ್ದರೆ, ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್, ಇದು ನೆನ್ಪಿಟ್ಕೊಂಡಿರಬೇಕು. ಸ್ಕ್ವೇರ್ ರೂಟ್ ಆಫ್ ಎ ಸ್ಕ್ವೇರ್ ಮೈನಸ್ ಎಕ್ಸ್ ಸ್ಕ್ವೇರ್ ಫಾರ್ಮೆಟಲ್ಲಿ ಯಾವುದಾದ್ರು ಟರ್ಮ್ ಇದ್ದರೆ, ಕರೆಕ್ಟ್ ಅಲ್ಲ, ಈ ಟರ್ಮ್ಗಳನ್ನ ಸಿಂಪ್ಲಿಫೈ ಮಾಡಬೇಕು ಅಂದರೆ ನೀವು ನಮ್ಮ ಟ್ರಿಗ್ನೋಮೆಟ್ರಿ ಫಂಕ್ಷನ್ಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಬೇಕಾಗತ್ತೆ. ಏನನ್ನು ಸಬ್ಸ್ಟಿಟ್ಯೂಟ್ ಮಾಡಬೇಕು ಸರ್ ಈ ಫಾರ್ಮೆಟಲ್ಲಿ ಇದ್ದಾಗ ಅಂದರೆ, ಸ್ಕ್ವೇರ್ ರೂಟ್ ಆಫ್ ಎ ಸ್ಕ್ವೇರ್ ಮೈನಸ್ ಎಕ್ಸ್ ಸ್ಕ್ವೇರ್ ಫಾರ್ಮೆಟಲ್ಲಿ ಇದ್ದರೆ ಪುಟ್ ಎಕ್ಸ್ ಈಸ್ ಈಕ್ವಲ್ ಟು ಎ ಸೈನ್ ಥೀಟಾ ಆರ್ ಪುಟ್ ಎಕ್ಸ್ ಈಸ್ ಈಕ್ವಲ್ ಟು ಎ ಕಾಸ್ ಥೀಟಾ, ಯಾವುದನ್ನಾದರೂ ಪುಟ್ ಮಾಡ್ಬೋದು, ಅದು ಸಿಂಪ್ಲಿಫೈ ಆಗತ್ತೆ. ಓಕೆ, ಇದು ಫಸ್ಟ್ ಪಾಯಿಂಟ್. ಇನ್ನು ಸೆಕೆಂಡ್ ಪಾಯಿಂಟ್ ಯಾವುದಪ್ಪ ಅಂದರೆ, ಸ್ಕ್ವೇರ್ ರೂಟ್ ಆಫ್ ಎ ಸ್ಕ್ವೇರ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಫಾರ್ಮ್ಯಾಟ್ ಇದ್ದರೆ, ಸ್ಕ್ವೇರ್ ರೂಟ್ ಆಫ್ ಎ ಸ್ಕ್ವೇರ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಫಾರ್ಮ್ಯಾಟ್ ಇದ್ದರೆ, ಇದನ್ನು ಸಿಂಪ್ಲಿಫೈ ಮಾಡಲಿಕ್ಕೆ ನಾವು ಪುಟ್ ಎಕ್ಸ್ ಈಸ್ ಈಕ್ವಲ್ ಟು ಎ ಟ್ಯಾನ್ ಥೀಟಾ ಆರ್ ಪುಟ್ ಎಕ್ಸ್ ಈಸ್ ಈಕ್ವಲ್ ಟು ಎ ಕಾಟ್ ಥೀಟಾ, ಮರಿಬಾರ್ದು, ನೆನ್ಪಿಟ್ಕೊಂಡಿರಿ. ದೆನ್ ಥರ್ಡ್ ಟರ್ಮ್ ಸ್ಕ್ವೇರ್ ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಎ ಸ್ಕ್ವೇರ್, ಎಕ್ಸ್ ಸ್ಕ್ವೇರ್ ಮೈನಸ್ ಎ ಸ್ಕ್ವೇರ್ ಫಾರ್ಮೆಟಲ್ಲಿ ಯಾವುದಾದ್ರು ಟರ್ಮ್ಗಳು ಬಂದರೆ, ಆಗ ಪುಟ್ ಎಕ್ಸ್ ಈಸ್ ಈಕ್ವಲ್ ಟು ಎ ಸೀಕೆಂಟ್ ಥೀಟಾ ಆರ್ ಪುಟ್ ಎಕ್ಸ್ ಈಸ್ ಈಕ್ವಲ್ ಟು ಎ ಕೋಸಿಕೆಂಟ್ ಥೀಟಾ. ಓಕೆ, ಈ ಥರ ಆ ಸಬ್ಸ್ಟಿಟ್ಯೂಷನ್ ಮಾಡೋದ್ರಿಂದ ಆ ಸ್ಕ್ವೇರ್ ರೂಟ್ ಇಂದ ಟರ್ಮ್ಸ್ಗಳನ್ನ ಹೊರಗಡೆ ತೆಗಿಬೋದು. ಓಕೆ, ಇಲ್ಲಿ ಪ್ರಿಫರಬಲ್ ಅಂದರೆ ಎ ಸೈನ್ ಥೀಟಾ, ಇದಕ್ಕೆ ಎ ಟ್ಯಾನ್ ಥೀಟಾ, ಇಲ್ಲಿ ಎ ಸೆಕೆಂಡ್ ಥೀಟಾ. ಓಕೆ, ಕೆಲವೊಂದು ಸಾರಿ ಬೇರೆದನ್ನು ಯೂಸ್ ಮಾಡ್ಕೊಳ್ತೀವಿ, ಬಟ್ ಪ್ರಿಫರಬಲಿ ಫಸ್ಟ್ ಒನ್ ಏನು ಬರೆದಿದ್ದೀನಿ ಅವುಗಳನ್ನ ಯೂಸ್ ಮಾಡ್ಕೊಳ್ತೀವಿ. ಈ ಪಾಯಿಂಟ್ಗಳನ್ನ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ನಾನು ಇಲ್ಲಿ ಬರೋ ಕೆಲವೊಂದು ಪ್ರಾಬ್ಲಮ್ಸ್ಗಳಿಗೆ ನಾನು ಇದನ್ನು ಯೂಸ್ ಮಾಡ್ತಾ ಹೋಗ್ತೀನಿ. ಓಕೆ, ಈಗ ಇದನ್ನು ಸಿಂಪ್ಲಿಫೈ ಮಾಡಬೇಕಂತೆ ಫಸ್ಟ್ ನಾನು ಸೊಲ್ಯೂಷನಿಗೆ ಬಂದ್ಬಿಡ್ತೀನಿ. ಸೊಲ್ಯೂಷನ್, ಕನ್ಸಿಡರ್ ಟ್ಯಾನ್ ಇನ್ವರ್ಸ್ ಆಫ್ ರೂಟ್ ಆಫ್ 1 ಪ್ಲಸ್ ಎಕ್ಸ್ ಸ್ಕ್ವೇರ್ ಮೈನಸ್ 1 ಹೋಲ್ ಡಿವೈಡೆಡ್ ಬೈ ಎಕ್ಸ್. ಸರಿನಾ? ಇಲ್ಲಿ ಅಬ್ಸರ್ವ್ ಮಾಡಿ, ನನಗೆ ಒಂದು ಟರ್ಮ್ ಸಿಗ್ತಾ ಇದೆ, ಸ್ಕ್ವೇರ್ ರೂಟ್ ಆಫ್ 1 ಪ್ಲಸ್ ಎಕ್ಸ್ ಸ್ಕ್ವೇರ್, ಸ್ಕ್ವೇರ್ ರೂಟ್ ಆಫ್ 1 ಪ್ಲಸ್ ಎಕ್ಸ್ ಸ್ಕ್ವೇರ್. ಹಾಗಾದರೆ ಈ ಮೂರು ಪಾಯಿಂಟ್ಗಳಲ್ಲಿ ಯಾವ ಥರ ಇದೆ ಅನ್ಸುತ್ತೆ? ಸೆಕೆಂಡ್ ಒನಿಗೆ ಬರುತ್ತೆ, ಕರೆಕ್ಟ್ ಅಲ್ಲ? ನೋಡಿ, ಇಲ್ಲಿ ಎ ಸ್ಕ್ವೇರ್ನ ಬದಲಿಗೆ ಏನಿದೆ, ಇನ್ಸ್ಟೆಡ್ ಆಫ್ ಎ ಸ್ಕ್ವೇರ್ ವಿ ಹ್ಯಾವ್ 1 ಹಿಯರ್, ರೈಟ್? ದಟ್ ಮೀನ್ಸ್ ಎ ಮೀನ್ಸ್ ವಾಟ್, 1, ರೈಟ್? ಹಾಗಿದ್ರೆ ಏನನ್ನು ಸಬ್ಸ್ಟಿಟ್ಯೂಟ್ ಮಾಡಬೇಕು? ಪುಟ್ ಎಕ್ಸ್ ಇಸ್ ಈಕ್ವಲ್ ಟು 1 ಟ್ಯಾನ್ ಥೀಟಾ ಆರ್ ಪುಟ್ ಎಕ್ಸ್ ಇಸ್ ಈಕ್ವಲ್ ಟು 1 ಕಾಟ್ ಥೀಟಾ, ಇವೆರಡರಲ್ಲಿ ಯಾವುದನ್ನು ಬೇಕಾದರೂ ಪುಟ್ ಮಾಡ್ಕೋಬೋದು. ಅರ್ಥ ಆಗ್ತಿದೆಯಾ ಹೇಳ್ತಾ ಇರೋದು? ಓಕೆ, ನಾನು ಹೇಳಿದ್ದೀನಿ ಪ್ರಿಫರೇಬಲಿ ಟ್ಯಾನ್ ಅಂತ, ಅದನ್ನು ಪುಟ್ ಮಾಡ್ತಾ ಇದ್ದೀನಿ ನಾನು. ಪುಟ್ ಎಕ್ಸ್ ಇಸ್ ಈಕ್ವಲ್ ಟು 1 ಟ್ಯಾನ್ ಥೀಟಾ, ದಟ್ ಈಸ್ ಟ್ಯಾನ್ ಥೀಟಾ. ಹಾಗಾದರೆ ಥೀಟಾ ಏನಾಗುತ್ತೆ? ದಿಸ್ ಇಂಪ್ಲೈಸ್
theta is equal to tan inverse x. ಇಲ್ಲೂ ಮರಿಬಾರ್ದು x ಏನಾಗಿದೆ ಮತ್ತು theta ಏನಾಗಿದೆ ಅವೆರಡನ್ನೂ ಬರೆದಿಟ್ಕೊಂಡು ಹೋಗಬೇಕು. ಓಕೆ, ಈಗ ಇದೇನಾಗುತ್ತೆ ನೋಡಿ, ನಾವು tan inverse of square root of 1 plus x is tan theta, that's why x square is tan square theta minus 1 whole divided by again x is tan theta. Sariyala? Now this equal to tan inverse of we know that 1 plus tan square theta is secant square theta, right? 1 plus tan square theta is secant square theta, and square and square root get cancelled, just you will get secant theta minus 1 whole divided by tan theta. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಅಂದರೆ ಸೀಕೆಂಡ್ ಸ್ಕ್ವೇರ್ ಥೀಟಾ, ರೂಟ್ ಇದೆ, ರೂಟ್ ಆ್ಯಂಡ್ ಸ್ಕ್ವೇರ್ ಕ್ಯಾನ್ಸಲ್, ಜಸ್ಟ್ ವಿಲ್ ಗೆಟ್ ಸೀಕೆಂಡ್ ಥೀಟಾ. ನಾವು ಕನ್ವರ್ಟ್ ದಿಸ್ ಸೀಕೆಂಟ್ ಆ್ಯಂಡ್ ಟ್ಯಾನ್ ಥೀಟಾ ಇನ್ ಟರ್ಮ್ಸ್ ಆಫ್ ಕಾಸ್ ಆ್ಯಂಡ್ ಸೈನ್. ಓಕೆ, ನಾ ಸೀಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ ಸೀಕೆಂಟ್ ಮೀನ್ಸ್ ಒನ್ ಡಿವೈಡೆಡ್ ಬೈ ಕಾಸ್ ಥೀಟಾ ಮೈನಸ್ 1 whole divided by tan theta is sin theta divided by cos theta. Correct ala? Now, in the numerator and denominator, cos theta is LCM, right? ಹಾಗಾಗಿ ಆ ಎರಡೂ ಕಡೆ cos theta cancel ಆಗುತ್ತೆ. Just ನಿಮಗೆ ಉಳ್ಕೊಳ್ಳೋದೇನು tan theta, LCM ತೆಗೆದು cancel ಆದಮೇಲೆ cos theta ಕಡೆ cross multiply ಆಗಿರುತ್ತೆ, 1 minus cos theta divided by sin theta. ಡಿವೈಡೆಡ್ ಬೈ ಸೈನ್ ಥೀಟಾ. ಕರೆಕ್ಟ್ ಅಲ್ಲ? ನಮಗೆ ಟ್ರಿಗ್ನಾಮೆಟ್ರಿಯಿಂದ ಫಾರ್ಮುಲಾಗಳು ಗೊತ್ತಿದೆ. ಏನು ಫಾರ್ಮುಲಾಗಳು ಗೊತ್ತಿದೆ ನೋಡಿ, ಅಬ್ಸರ್ವ್ ಮಾಡಿ. 1 ಮೈನಸ್ ಕಾಸ್ ಥೀಟಾ, ಏನು 1 ಮೈನಸ್ ಕಾಸ್ ಥೀಟಾ ಅಂದರೆ 2 ಸೈನ್ ಸ್ಕ್ವೇರ್ ಥೀಟಾ ಬೈ 2. ಕರೆಕ್ಟ್ ಅಲ್ಲ? 1 ಮೈನಸ್ ಕಾಸ್ ಥೀಟಾ ಈಸ್ 2 ಸೈನ್ ಸ್ಕ್ವೇರ್ ಥೀಟಾ ಬೈ 2. ದೆನ್ ಅಗೇನ್ ಸೈನ್ ಥೀಟಾ ಕ್ಯಾನ್ ಬಿಟನ್ ಆಸ್ 2 ಇಂಟು ಸೈನ್ ಥೀಟಾ ಬೈ 2 ಇಂಟು ಕಾಸ್ ಥೀಟಾ ಬೈ 2. ಏಕೆಂದರೆ ಗೊತ್ತಿದೆ ಸೈನ್ 2 ಥೀಟಾ ಈಸ್ 2 ಸೈನ್ ಥೀಟಾ ಇಂಟು ಕಾಸ್ ಥೀಟಾ, ಬಟ್ ಹಿಯರ್ ವಿ ಹ್ಯಾವ್ ಸೈನ್ ಥೀಟಾ, ದಟ್ಸ್ ವೈ ದಿಸ್ ಕ್ಯಾನ್ ಬಿಟನ್ ಆಸ್ 2 ಸೈನ್ ಥೀಟಾ ಬೈ 2 ಇಂಟು ಕಾಸ್ ಥೀಟಾ ಬೈ 2. ಇಲ್ಲಿ ಎಷ್ಟಿರುತ್ತೋ ಅದರ ಹಾಫ್ ಟೈಮ್ಸ್ ಇರುತ್ತೆ. ಓಕೆ, ಈಗೇನಾಯಿತು ನೋಡಿ, ಸಿಂಪ್ಲಿಫೈ ಮಾಡ್ಕೊಳ್ಳಿ. 2 ಗೆಟ್ ಕ್ಯಾನ್ಸಲ್, 1 sin theta, 1 sin theta get cancelled, just you will get sin theta by 2 divided by cos theta by 2, which is nothing but tan theta by 2. Correct ala? Tan theta by 2. Now, tan and tan inverse get cancelled, just you will get theta divided by 2, right? This equal to theta divided by 2. Sarina? Tan inverse and tan cancel agirathe, theta by 2 ulkondirathe. And this equal to 1 by 2 into 1 divided by 2 into. See here, theta means what? Tan inverse x. That's why 1 divided by 2 into tan inverse x. This is the simplest form of tan inverse of square root of 1 plus x square minus 1 divided by x. Idara simplest form. Is it clear? Okay, the next question. Next question. Tan inverse of 1 divided by square root of x square minus 1 mod x is greater than 1. Okay, problem idu kuda thumba simple agide. Consider tan inverse of 1 divided by square root of x square minus 1. Observe maadi. ಈಗ ಈ ಡಿನಾಮಿನೇಟರ್ಲಿ ಇರುವಂತಹ ಟರ್ಮ್ ಈ ಮೂರು ಪಾಯಿಂಟಲ್ಲಿ ಯಾವುದಕ್ಕೆ ಬರುತ್ತೆ, ನಮ್ಮ ಲಾಸ್ಟ್ ಒನ್ಗೆ ಬರ್ತಾ ಇದೆ. ಹಿಯರ್ ಆಲ್ಸೋ ಎ ಸ್ಕ್ವೇರ್ ಈಸ್ 1, ದಟ್ ಮೀನ್ಸ್ ಎ ಈಸ್ 1, ದಟ್ಸ್ ವೈ ಸಬ್ಸ್ಟಿಟ್ಯೂಷನ್ ಈಸ್ ಪುಟ್ ಎಕ್ಸ್ ಈಸ್ ಇಕ್ವಲ್ ಟು 1 ಸೀಕೆಂಟ್ ಥೀಟಾ ಆರ್ 1 ಕೋಸಿಕೆಂಟ್ ಥೀಟಾ.
theta. ಅವೆರಡಲ್ಲಿ ಯಾವುದನ್ನ ಬೇಕಾದರೂ ಪುಟ್ ಮಾಡ್ಕೋಬಹುದು. ಬಟ್ ನಾನು ಅದರಲ್ಲಿ ಸೆಕೆಂಡ್ ಒನ್ಗೆ ಹೋಗ್ತಾ ಇದ್ದೀನಿ. ಓಕೆ, ಪುಟ್ ಎಕ್ಸ್ ಇಸ್ ಈಕ್ವಲ್ ಟು ಎ ಕೋಸೆಕೆಂಡ್ ಥೀಟಾಕ್ಕೆ ಹೋಗ್ತಾ ಇದ್ದೀನಿ. ಪುಟ್ ಎಕ್ಸ್ ಇಸ್ ಈಕ್ವಲ್ ಟು ಎಕ್ಸ್ ಇಸ್ ಈಕ್ವಲ್ ಟು ಎ ಕೋಸೆಕೆಂಡ್ ಥೀಟಾ. ಹಿಯರ್ ಹಿಯರ್ ಎ ಈಸ್ ಒನ್, ದಟ್ಸ್ ವೈ ಜಸ್ಟ್ ಕೋಸೆಕೆಂಡ್ ಥೀಟಾ. ದಿಸ್ ಇಂಪ್ಲೈಸ್ ಥೀಟಾ ಈಸ್ ಈಕ್ವಲ್ ಟು ಕೋಸೆಕೆಂಡ್ ಇನ್ವರ್ಸ್ ಎಕ್ಸ್, ಇಸ್ಂಟ್ ಇಟ್? ನಾ ದಿಸ್ ಬಿಕಮ್ಸ್ ಟ್ಯಾನ್ ಇನ್ವರ್ಸ್ ಆಫ್ ಒನ್ ಡಿವೈಡೆಡ್ ಬೈ ಸ್ಕ್ವೇರ್ ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್. ದಿಸ್ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ ಒನ್ ಡಿವೈಡೆಡ್ ಬೈ ಸ್ಕ್ವೇರ್ ರೂಟ್ ಆಫ್ ಎಕ್ಸ್ ಸ್ಕ್ವೇರ್, ದಟ್ ಈಸ್ ಕೋಸಿಕೆಂಟ್ ಸ್ಕ್ವೇರ್ ಥೀಟಾ ಮೈನಸ್ ಮೈನಸ್ ಒನ್, ರೈಟ್? ಆ್ಯಂಡ್ ದಿಸ್ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ ಒನ್ ಡಿವೈಡೆಡ್ ಬೈ ಸಿ ಒನ್ ಪ್ಲಸ್ ಕಾಟ್ ಸ್ಕ್ವೇರ್ ಥೀಟಾ ಈಸ್ ಈಕ್ವಲ್ ಟು ಒನ್ ಪ್ಲಸ್ ಕಾಟ್ ಸ್ಕ್ವೇರ್ ಥೀಟಾ ಈಸ್ ಈಕ್ವಲ್ ಟು ಕೋಸಿಕೆಂಡ್ ಸ್ಕ್ವೇರ್ ಥೀಟಾ, ಕರೆಕ್ಟಾ? ಹಾಗಾದರೆ ಕೋಸಿಕೆಂಡ್ ಸ್ಕ್ವೇರ್ ಥೀಟಾ ಮೈನಸ್ ಒನ್ ಏನಾಗಬೇಕು? ಕಾಟ್ ಸ್ಕ್ವೇರ್ ಆಗಬೇಕು. ದಿಸ್ ದಟ್ಸ್ ವೈ ವಿಲ್ ಗೆಟ್ ಕಾಟ್ ಸ್ಕ್ವೇರ್ theta. Now square and square root get cancelled, just will get tan inverse of 1 divided by cot theta. But we know that tan inverse of 1 divided by cot is 1 divided by cot theta is tan theta, right? Now tan and tan inverse get cancelled, just will get theta, which is equal to theta means what? Cosecant inverse x, that is cosecant inverse x. Cosecant inverse x. Is it clear? Next, move on to the next question, third question. Right, tan inverse of square root of 1 minus cos x divided by 1 plus cos x 0 less than x less than pi in the simplest form. ಸಿಂಪ್ಲೆಸ್ಟ್ ಫಾರ್ಮ್. ಓಕೆ, ನೋಡಿ ಇಲ್ಲಿ ಸ್ಕ್ವೇರ್ ರೂಟ್ ಅಂಡರ್ ಈ ಯಾವುದೇ ಪಾಯಿಂಟ್ಗಳು ಇಲ್ಲ. ಹಾಗಾಗಿ ಒಂದು ಕೆಲಸ ಮಾಡೋಣ, ಡೈರೆಕ್ಟ್ ಆಗಿ ನಮ್ಮ ಟ್ರಿಗ್ನಾಮೆಟ್ರಿಕ್ ಫಾರ್ಮುಲಾಸ್ಗಳನ್ನ ಯೂಸ್ ಮಾಡಿಬಿಡೋಣ. ಟ್ಯಾನ್ ಇನ್ವರ್ಸ್ ಆಫ್ ಸ್ಕ್ವೇರ್ ರೂಟ್ ಆಫ್ 1 ಮೈನಸ್ ಕಾಸ್ ಎಕ್ಸ್ ಡಿವೈಡೆಡ್ ಬೈ 1 ಪ್ಲಸ್ ಕಾಸ್ ಎಕ್ಸ್. ಸ್ವಲ್ಪ ಯೋಚನೆ ಮಾಡಿ, ಈ 1 ಮೈನಸ್ ಕಾಸ್ ಎಕ್ಸ್ ಆ್ಯಂಡ್ 1 ಪ್ಲಸ್ ಕಾಸ್ ಎಕ್ಸ್ಗೆ ಫಾರ್ಮುಲಾ ಏನು ಬರುತ್ತೆ? ನಮ್ಮ ಹಾಫ್ ಆ್ಯಂಗಲ್ ಫಾರ್ಮುಲಾಸ್ಗಳಿದೆ ಅಥವಾ ಸಬ್ ಮಲ್ಟಿಪಲ್ ಆ್ಯಂಗಲ್ ಫಾರ್ಮುಲಾಸ್ಗಳಿದೆ. ಟ್ಯಾನ್ ಇನ್ವರ್ಸ್ ಆಫ್ ಸ್ಕ್ವೇರ್ ರೂಟ್ ಆಫ್ 1 ಮೈನಸ್ ಕಾಸ್ ಎಕ್ಸ್ ಈಸ್ 2 ಸೈನ್ ಸ್ಕ್ವೇರ್ ಎಕ್ಸ್ ಡಿವೈಡೆಡ್ ಬೈ 2. ನಾನಿಲ್ಲಿ ಯಾವುದೇ ಸಬ್ಸ್ಟಿಟ್ಯೂಷನ್ ಮಾಡಲಿಲ್ಲ, ಡೈರೆಕ್ಟಾಗಿ ಫಾರ್ಮುಲಾಸನ್ನು ಯೂಸ್ ಮಾಡ್ತಾ ಇದ್ದೀನಿ. 1 ಮೈನಸ್ ಕಾಸ್ ಎಕ್ಸ್ ಈಸ್ 2 ಸೈನ್ ಸ್ಕ್ವೇರ್ ಎಕ್ಸ್ ಬೈ 2 ಹೋಲ್ ಡಿವೈಡೆಡ್ ಬೈ 1 ಪ್ಲಸ್ ಕಾಸ್ ಎಕ್ಸ್ ಈಸ್ 2 ಕಾಸ್ ಸ್ಕ್ವೇರ್ ಎಕ್ಸ್ ಡಿವೈಡೆಡ್ ಬೈ 2, ರೈಟ್? ನಾ 2 ಗೆಟ್ ಕ್ಯಾನ್ಸಲ್ ಆ್ಯಂಡ್ ಟ್ಯಾನ್ ಇನ್ವರ್ಸ್ ಆಫ್ ಸ್ಕ್ವೇರ್ ರೂಟ್ ಆಫ್ ಸೈನ್ ಸ್ಕ್ವೇರ್ ಎಕ್ಸ್ ಡಿವೈಡೆಡ್ ಬೈ 2 ಡಿವೈಡೆಡ್ ಬೈ ಕಾಸ್ ಸ್ಕ್ವೇರ್ ಎಕ್ಸ್ ಡಿವೈಡೆಡ್ ಬೈ 2, ದಟ್ ಈಸ್ ಟ್ಯಾನ್ ಸ್ಕ್ವೇರ್ ಆಫ್ ಎಕ್ಸ್ ಡಿವೈಡೆಡ್ ಬೈ 2. ನಾವು ಸ್ಕ್ವೇರ್ ಆ್ಯಂಡ್ ಸ್ಕ್ವೇರ್ ರೂಟ್ ಗೆಟ್ ಕ್ಯಾನ್ಸಲ್, ಜಸ್ಟ್ ವಿಲ್ ಗೆಟ್ ಟ್ಯಾನ್ ಇನ್ವರ್ಸ್ ಆಫ್ ಟ್ಯಾನ್ ಆಫ್ ಎಕ್ಸ್ ಡಿವೈಡೆಡ್ ಬೈ 2. ನಾವು ಟ್ಯಾನ್ ಆ್ಯಂಡ್ ಟ್ಯಾನ್ ಇನ್ವರ್ಸ್ ಗೆಟ್ ಕ್ಯಾನ್ಸಲ್, ಜಸ್ಟ್ ವಿಲ್ ಗೆಟ್ ಎಕ್ಸ್ ಡಿವೈಡೆಡ್ ಬೈ 2. ಇದು ಕೊಟ್ಟಿರುವಂತಹ ಟರ್ಮಿನ ಸಿಂಪ್ಲೆಸ್ಟ್ ಫಾರ್ಮ್. ಇಸ್ ಇಟ್ ಕ್ಲಿಯರ್? ಓಕೆ, ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ನೆಕ್ಸ್ಟ್ ವೆರೈಟೀಸ್ ಆಫ್ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡೋಣ. ಥ್ಯಾಂಕ್ ಯು, ಹ್ಯಾವ್ ಅ ನೈಸ್ ಡೇ.